ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಏ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿ. ಓ ನಲ್ಲೇ ಲೇ, ಓ ನಲ್ಲೇ ಓ ನಲ್ಲೇ ಏನೋ ಮೋಡಿ ಮಾಡಿದೆಯಲ್ಲ ನಿನ್ನ ನಗುವಿನಲ್ಲಿ. ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿ. ಸಪ್ತ ಸ್ವರದ ದನಿಯವಳೆ, ಕಾಮನ ಬಿಲ್ಲಿನ ಕಣ್ಣವಳೆ. ಸಪ್ತ ಸ್ವರದ ದನಿಯವಳೆ, ಕಾಮನ ಬಿಲ್ಲಿನ ಕಣ್ಣವಳೆ. ಪ್ರಿಯತಮೆಗೆ ಸತಿ ಆಗವಳೆ, ಕಾಣದ ಸುಖವನ್ನು ತಂದವಳೆ. ಪ್ರಿಯತಮೆಗೆ ಸತಿ ಆಗವಳೆ, ಕಾಣದ ಸುಖವನ್ನು ತಂದವಳೆ. ಬಾಬಾರೇ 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 ಬಾರೇ ನನ್ನವಳೆ. ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿ. ಓ ನಲ್ಲೇ ಓ ನಲ್ಲೇ ಓ ನಲ್ಲೇ ಓ ನಲ್ಲೇ ಏನೋ ನೋಡಿ ಹೃದಯಲ್ಲೇ ನಿನ್ನ ನಗುವಿನಲ್ಲಿ. ಕಣ್ಮಣಿ ಗಮ ಗಮ ಗವಿಸಿದ ಗಮಕಗಳು ನಲ್ಲೇ ನಿನ್ನಯ ನಗುವೊಳಗೆ. ಗಮ ಗಮ ಗವಿಸಿದ ಗಮಕಗಳು ನಲ್ಲೇ ನಿನ್ನಯ ನಗುವೊಳಗೆ. ನಲಿದಿವೆ ಸುತಿಯ ತಾಳಗಳು ನಲ್ಲೇ ನಿನ್ನಯ ಚೆಲುವೊಳಗೆ. ನಲಿದಿವೆ ಸುತಿಯ ತಾಳಗಳು ನಲ್ಲೇ ನಿನ್ನಯ ಚೆಲುವೊಳಗೆ. ಬಾಬಾರೇ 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 ಬಾರೇ ನನ್ನವಳೆ. ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿ. ಓ ನಲ್ಲೇ ಓ ನಲ್ಲೇ ಓ ನಲ್ಲೇ ಓ ನಲ್ಲೇ ಏನೋ ಮೋಡಿ ಮಾಡಿದೆಯಲ್ಲ ನಿನ್ನ ನಗುವಿನಲ್ಲಿ. ಪದ್ಮ ಪ್ರಿಯತಮ
ಪದ್ಮ ಪ್ರಾಣೇಶ್ವರ. ಪದ್ಮ ಓ ಪ್ರಿಯತಮ, ಓ ಪ್ರಿಯತಮ, ಓ ಪ್ರಿಯತಮ, ಓ ಪ್ರಿಯತಮ, ಕೇಳದೆ ಏಕನೇ ಎನ್ನೊಲವಿನ ಆಸೆ. ಪದ್ಮ ಪದ್ಮ ಪ್ರೇಮದ ಜೋಗುಳ ಹಾಡುತ್ತ ಬಂದೆ ಆ ಚಂದಮಾಮ, ಕಾಮಶಾಸ್ತ್ರವ ಕೆಣಕುತ್ತ ನಿಂತೆ ಅರಸುತ್ತ ಗಿಳಿರಾಮ. ಪ್ರೇಮದ ಜೋಗುಳ ಹಾಡುತ್ತ ಬಂದೆ ಆ ಚಂದಮಾಮ, ಕಾಮಶಾಸ್ತ್ರವ ಕೆಣಕುತ್ತ ನಿಂತೆ ಅರಸುತ್ತ ಗಿಳಿರಾಮ. ಅಂತರಂಗ ಸಗನೆ ಇನ್ನೊಲವಿನ ಆಸರೆ. ಅಂತರಂಗ ಸಗನೆ ಇನ್ನೊಲವಿನ ಆಸರೆ. ಕಾಯಿಸದೆ ನೋಯಿಸದೆ ಬಾರೋ ಬೇಗನೆ. ಕಾಯಿಸದೆ ನೋಯಿಸದೆ ಬಾರೋ ಬೇಗನೆ. ಓ ಪ್ರಿಯತಮ, ಓ ಪ್ರಿಯತಮ, ಓ ಪ್ರಿಯತಮ, ಓ ಪ್ರಿಯತಮ. ಪದ್ಮ ದೇವ ವಸಂತ ಋತುವಿನ ತಾವರೆಯಂತೆ ಕೋಮಲವಾಗಿ ಅರಳುತ್ತಿದ್ದ ನಿನ್ನ ಮುಖ ಕಮಲವು ಅದೇಕೆ ಹೇಮಂತ ಋತುವಿನ ತಾವರೆಯಂತೆ ಹಿಂದಿರುಗುತ್ತಿರುವುದು? ಆಹಾ, ನಾನಿಂದು ಒಂದು ಸ್ವಪ್ನವನ್ನು ಕಂಡೆನು. ಅದು ಅಶುಭ ಸೂಚನೆಯು. ಆ ಅಶುಭ ಸೂಚನೆಗಾಗಿ ವೀರ ರಮಣೀಯರು ಎಂದಿಗೂ ಹಿಂದಿರುಗಬಾರದು ಪದ್ಮ. ನಾನಿಂದಿರುಗುತ್ತಿಲ್ಲ. ಅದು ನಮ್ಮ ಶೃಂಗಾರಕ್ಕೆ ತಡೆಯಾಗಿರುವುದು ದೇವ. ತಡೆಗಟ್ಟಲೇಕೆ ಪದ್ಮ? ತಡೆಗಟ್ಟುವುದು ನನ್ನ ಸಹೋದರಿಯಾದ ರೋಹಿಣಿಯನ್ನು ನೆನೆನೆಂದು ದೇವ. ಸುಂದರ ಲೋಕದ ಸೌಂದರ್ಯ ದೇವಿ ಒಲಿದು ನೀ ಬಾರೆ ನನ್ನ ಮನವಾನಿ ಸೇರೆ. ಸುಂದರ ಲೋಕದ ಸೌಂದರ್ಯ ದೇವಿ ಒಲಿದು ನೀ ಬಾರೆ ನನ್ನ ಮನವಾನಿ ಸೇರೆ. ವಧುವಾದ ನೀ ನನಗೆ ವರನಾದ ನನಗೆ ಒಂದೇ ಜೀವ ಎರಡು ದೇಹ ಎಂದು ನಿಧಿಗೆ. ಒಂದೇ ಜೀವ ಎರಡು ದೇಹವನ್ನು ನಿಧಿಗೆ. ಸುಂದರ ಲೋಕದ ಸೌಂದರ್ಯದೆ ಒಲಿದು ನೀ ಬಾರೆ ಮನವಾನಿ ಸೇರೆ.
ಕಣ್ಣಲ್ಲಿ ಪ್ರೇಮದ ಕಥೆಯನ್ನು ಬರದೆ ನನ್ನ ಬಳಿ ಸೇರೆ ನನ್ನ ಒಲವಿಗೆ ಜೊತೆಯಾದೆ. ಕಣ್ಣಲ್ಲಿ ಪ್ರೇಮದ ಕಥೆಯನ್ನು ಬರದೆ ನನ್ನ ಬಳಿ ಸೇರೆ ನನ್ನ ಒಲವಿಗೆ ಜೊತೆಯಾದೆ. ನೀನಾಡ ಮಾತಿನಲ್ಲಿ ಆದ್ಯಂತ ಸುಖವಿದೆಯೋ. ನೀನಾಡ ಮಾತಿನಲ್ಲಿ ಆದ್ಯಂತ ಸುಖವಿದೆಯೋ. ಒಂದೇ ಜೀವ ಎರಡು ದೇಹ ಎಂದು ತಿಳಿದಿ. ಒಂದೇ ಜೀವ ಎರಡು ದೇಹ ಎಂದು ತಿಳಿದಿ. ಸುಂದರ ಲೋಕದ ಸೌಂದರ್ಯದೆ ಒಲಿದು ನೀ ಬಾರೆ ನನ್ ಮನವ ನೀ ಸೇರೆ. ಕಣ್ಣಲ್ಲಿ ಸುಂದರ ಲೋಕದ ಬಂಗಾರವೇಕೆ ಶೃಂಗಾರವೇತಕ್ಕೆ ನಲ್ಲೇ ನೀನಿರಲು ನೀ ನನ್ನ ಜೊತೆಗಿರಲು. ಶೃಂಗಾರವೇತಕ್ಕೆ ಬಂಗಾರವೇತಕ್ಕೆ ನಲ್ಲೇ ನೀನಿರಲು ನೀ ನನ್ನ ಜೊತೆಗಿರಲು. ನೀನಾಡ ಮಾತಿನಲ್ಲಿ ಎಂತ ಸುಖವಿದೆಯೋ. ನೀನಾಡ ಮಾತಿನಲ್ಲಿ ಎಂತ ಸುಖವಿದೆಯೋ. ಒಂದೇ ಜೀವ ಎರಡು ದೇಹ ನೀ ತಿಳಿ. ಒಂದೇ ಜೀವ ಎರಡು ದೇಹ ಎಂದು ನೀ ತಿಳಿ. ಸುಂದರ ಲೋಕದ ಸೌಂದರ್ಯದೆ ಒಲಿದು ನೀ ಬಾರೆ ನನ್ ಮನವ ನೀ ಸೇರೆ. ನನ್ ಮನವ ನೀ ಸೇರೆ. ಚಂದ್ರಮನಂತೆ ಮಿಂಚಿ ಬರುತ್ತಿರುವುದು ಆ ಮುಂಬೆಳಕು. ಬೆಳಕಿನ ಭಾಗ್ಯವೇ ಜಾಮಂತ ಭಾಗ್ಯ. ಆಹಾ, ದಕ್ಷ ಬ್ರಹ್ಮನ ಬರುವಿಕೆಯ ಮುಂಬೆಳಕು. ದಕ್ಷನಿಗೆ ನಮಸ್ಕರಿಸುವೆನು. ಶುಭವಾಗಲಿ ದಂಪತಿಗಳಿಗೆ. ಪಿತನಿಗೆ ನಮಸ್ಕರಿಸುವೆನು. ಸಾಪ್ಪಳಾಗಿರುವ ಏಕೆ ಮಗಳೇ? ಕೂಗಳು ಸಪನವನ್ನು ಕಂಡಳ ನಿಮ್ಮ ಮಗಳು? ಅಳಲೇಕೆ ಪದ್ಮ? ಶೀತಂಕಿರಣಗಳ ಶಾಪವಾಯಿತೆ. ಆಹಾ, ಹಾಗಾದ್ರೆ ಆ ರೋಹಿಣಿಯ ಕತೆ ಮುಂದೇನು ಪಿತಾ? ಗದಿಗೆಟ್ಟು ನಿಂತಿರುವಳ ಗಂಡನ ಪಕ್ಕದಲ್ಲಿಲ್ಲವೇ ಸೋದರಿಯರು? ಸಹೋದರರ ದ್ರೋಹ, ರೋಣಿಯ ಮೋಹ ಏಳನ್ನು ಎಡೆ ಮಾಡಿ ನೆನೆಸಿದ್ದು ಚಂದ್ರಮನಿನ ಕಷ್ಟ. ಕಷ್ಟಕ್ಕೆ ಕ್ಷಮೆ ಇಲ್ಲವೇ? ಇಲ್ಲ. ಮೇಲುಗಿರಿ ಕೀಳಾಗಿ ಉಳಿದರು. ಸಪ್ತ ಸಾಗರಗಳು ಬತ್ತಿ ಹೋದರು. ಬ್ರಹ್ಮ ವಿಷ್ಣು ಮಹಾದೇವರು ಬಾಯಿ ಬಿಟ್ಟು ಬೋ ಎಂದು ಕೂಗಿದರು. ಈ ದಕ್ಷರ ಮತ್ತು ಮಹತ್ವಾಕಾಂಕ್ಷೆಯನ್ನು ಈಡೇರಿಸಿಕೊಳ್ಳಬೇಕೆಂದು. ಆದರೆ ವಸುಂಧರ, ನೀನಿನ್ನು ಕ್ಷೇಮವೇ? ಕ್ಷೇಮವಾಗಿರುವನು ದಕ್ಷಪತಿ ಆಶ್ರವಲ್ಲಬಲ್ಲದಿಂದ. ನಾನಿನ್ನು ಹೋಗಿ ಬರಲಿ ಮಗಳೇ. ಪಡಿಗಟ್ಟಲಾರನು ತಂದೆಯ ಆಶೀರ್ವಾದಕ್ಕೆ. ಆಶೀರ್ವಾದ ಮಸ್ತು. ಪಾರೆ ನನ್ನ ಚೆಲುವೆ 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 ಸೇರೆ ನನ್ನ ಲವನು ಒಲವೇ ಒಲವೇ ಒಲವೇ. ಈ ಮೌನವೇಕೆ ಬಿಗುಮಾನವೇಕೆ?
ದೀಪಿಗೆ ಮಧುಮಾಸ ಸುಂದರನ ಪ್ರಿಯ ರಾಣಿ ಬಳಿಬಾರೆ ಮಧುಮಾಸ ಸುಂದರನ ಪ್ರಿಯ ರಾಣಿ ಬಳಿಬಾರೆ ಬಾರೆ ನನ್ನ ಚೆಲುವೆ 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 ಸೇರೆ ನನ್ನ ಒಲವನ್ನು ಒಲವೇ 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 ಈ ಮೌನವೇಕೆ ಬಿಗುಮಾನವೇಕೆ ಈ ಮೌನವೇಕೆ ಬಿಗುಮಾನವೇಕೆ ದಕ್ಷೇಂದ್ರ ಸುತ ನೀನು ಸುಂದರನ ಪ್ರಿಯ ರಾಣಿ ದಕ್ಷೇಂದ್ರ ಸುತ ನೀನು ಸುಂದರನ ಪ್ರಿಯ ರಾಣಿ ಬಾರೆ ನನ್ನ ಚೆಲುವೆ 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 ಸೇರೆ ನನ್ನ ಒಲವನ್ನು ಒಲವೇ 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 ಚಂದಿರ ಮೊಗನಸು ನಾಚಿನಲ್ಲಿವಾ ಸುಂದರ ಸಖಿ ಕಾನಂದ ನೀಡಿದ ಗುಣ ಸಾಗರ ಸೊಗಸರಿ ಪ್ರೇಮವನದ ಚಂದಿರ ಸುಂದರ ಆನಂದದ ಸಾಗರ ಸೊಗಸರಿ ಪ್ರೇಮವನದ ಚಂದಿರ ಮೊಗನಸು ನಾಚಿನಲ್ಲಿವಾ ಸುಂದರ ಸಖಿ ಕಾನಂದ ನೀಡಿದ ಗುಣ ಸಾಗರ ಸೊಗಸರಿ ಪ್ರೇಮವನದ ಚಂದಿರ ಸುಂದರ ಆನಂದದ ಸಾಗರ ಮಾಹಿರೂಪಕ್ಕೆ ಪದ್ಮ ಮನವು ತಾಸೋದಿದೆ ಒಳ್ಳೆವ ಕಣ್ಣೋಟಕ್ಕೆ ಮನವು ತಾಹಿಟ್ಟಿದೆ ಮಾಹಿರೂಪಕ್ಕೆ ಮನವು ತಾಸೋದಿದೆ ಒಳ್ಳೆವ ಕಣ್ಣೋಟಕ್ಕೆ ಮನವು ತಾಹಿಟ್ಟಿದೆ ನಿಮ್ಮ ನಗುವು ನನ್ನ ಮನವ ನಿಮ್ಮ ನಗುವು ನನ್ನ ಮನವ ಕಾದಿಗೆ ನಗುತ್ತಿದೆ ನಾ ತಾಳೆ ವಿರಹ ವಾಸನೆಗೆ ಸೊಗಸರಿ ಪ್ರೇಮವನದ ಚಂದಿರ ಮೊಗನಸು ನಾಚಿನಲ್ಲಿವಾ ಸುಂದರ ಸಖಿ ಕಾನಂದದಿ ಗುಣ ಸಾಗರ ಸೊಗಸರಿ ಪ್ರೇಮವನದ ಚಂದಿರ ಸುಂದರ ಆನಂದದ ಸಾಗರ ಎಲ್ಲೋ ಇರುವೆನು ನಾನು ನಮ್ಮಿಬ್ಬರ ನಡುವಿನಲ್ಲಿ ವಿಧಿಯೇಕೋ ಬಂದನು ಎಲ್ಲೋ ಇರುವೆಯು ನೀನು ಎಲ್ಲೋ ಇರುವೆನು ನಾನು ನಮ್ಮಿಬ್ಬರ ನಡುವಿನಲ್ಲಿ ವಿಧಿಯೇಕೋ ಬಂದನು ನಿನ್ನ ಮಾತಿನ ಚಂದ ನಗುವಿನ ಹೇಗೆ ಮರೆಯಲಿ ನಿನ್ನ ಮಾತಿನ ಚಂದ ನಗುವಿನ ಹೇಗೆ ಮರೆಯಲಿ ಆ ತಲೆ ನೆನಪುಗಳನ್ನು ಅನುಸರಿಸಿ ಹೇಗೆ ಬಾಳಲಿ ಮರೆತೇಗು ಎನ್ನ ಕಾದಿರುವೆನು ನಿನ್ನ ಮರೆತೇಗು ಎನ್ನ ಕಾದಿರುವೆನು ನಿನ್ನ ದಕ್ಷ ದೇವನಿಗೆ ಕರುಣೆ ಇಲ್ಲದಂತಾಯಿತು. ಸತಿಯರ ಬೇಡಿಕೆಯನ್ನು ನಿರಾಕರಿಸಿ ನನ್ನ ಚಂದ್ರನಿಗೆ ಶಾಪವನ್ನಿಟ್ಟನು.
ಅವನಿಲ್ಲ ಚಂದ್ರಮ ಚಂದ್ರಲೋಕದಲ್ಲಿ. ವನಿತಾ ಅದಾವದೇನ ಸ್ವರವು ಕೇಳಿ ಬರುತ್ತಿರುವುದಲ್ಲ, ಅವನೇ ಅವನೇ ನನ್ನ ಪತಿಯಾದ ಚಂದ್ರಮನು ತನ್ನ ಪರಿಭವ ಕೊಂದು ಪಾಡುತ್ತಿರುವುದು. ಇದು ಚಂದ್ರಮ ಬಂದೆನು ಪ್ರಿಯ. ವನಿತಾ ಪ್ರೇಮ ನನಗೆ ವನಿತಾ ಪ್ರೇಮ ನನಗೆ ಮನದ ಸರಸಲಿ ಮದನನ ಕೊಳಚೆ ನೀರಿನ ಮಲಿನದ ಬೀಡು ಕೊಳಚೆ ನೀರಿನ ಮಲಿನದ ಬೀಡು ಅಳಲಿನ ಸುಳಿಯು ಬಯಲಿನ ಬಾ ಅಳಲಿನ ಸುಳಿಯು ಬಯಲಿನ ಬಾ ವನಿತಾ ಪ್ರೇಮ ತನುವಿನ ಚೆಲುವುದು ನರಕಾಯಾತನೆ ತನುವಿನ ಚೆಲುವುದು ನರಕಾಯಾತನೆ ಕೇಸರಾಸಿಯು ಗಮನಾಪಾತನೆ ಕೇಸರಾಸಿಯು ಗಮನಾಪಾತನೆ ವನಿತಾ ಪ್ರೇಮ ಪ್ರೇಮ ಸಕಲ ಗ್ರಹ ರಾಶಿಗಳಿಗೆ ತಾರಗಳಿಗೆ ರಾಶಿಗಳಿಗೆ ರಾಜನಾಗಿ ಖಗೋಳ ಚಕ್ರವರ್ತಿಯಾಗಿ ನಿಸಾರಕ್ಕಸರಿ ಎಂಬ ಶಿರೋಭೂಷಣನಾಗಿ ನಿಸಾಪತಿ ಎಂದು ಹೆಸರಾದ ನನಗೆ ಧರ್ಮಪತಿಯಾದ ನನ್ನ ಸೌಭಾಗ್ಯ ದೇವಿ ನಕ್ಷತ್ರ ಮಂಡಲದ ರಾಣಿ ರೋಹಿಣಿಯ ಸತಿ ಅಮೋಘವಾದ ದೇವಂದೇ ಅಮಂಗಳ ನವ ಬ್ರಹ್ಮರಗಳ ಹದಿನಾಯಕನಾದ ಪರಮ ಪೂಜನಿಂದ ಪೂಜ್ಯನಾದ ರೋಹಿಣಪಿತ ದಕ್ಷ ದೇವರಿಂದ ಅಮಂಗಳ. ನಿಮ್ಮ ಅಮಂಗಳಕ್ಕೆ ಕಾರಣ ನನ್ನ ಪಿತನಲ್ಲ, ನಿಮ್ಮ ಅಮಂಗಳ ದೋಷವನ್ನು ಹೊತ್ತು ಮೆರುತ್ತಿರುವ ದೌರ್ಭಾಗ್ಯಳೇ ನಾನು. ನನ್ನ ಅಮಂಗಳ ದೋಷವನ್ನು ಹೊತ್ತು ಪಶ್ಚಾತ್ತಾಪ ಪಡುತ್ತಿರುವ ನೀನು ಯಾರು? ಸ್ವಾಮಿ, ನಿಮ್ಗೆ ಕಣ್ಣಿಲ್ಲವೇ? ಕಣ್ಣಿಯನ್ನು ಕಾಂತಿಯನ್ನು ಅಪಹರಿಸಿದನ ರೋಹಿಣಪಿತ ದಕ್ಷದೇವ. ಸುರಂಗದಿಂದ ನಿರುನೋಟದಿಂದ ನೋಡುತ್ತಿದ್ದ ನಿಮ್ಗಾಯ್ತೆ ಈ ದುರ್ದೋಷ ನನ್ನಿಂದ. ಕವಿ ಕವಿದು ಕತ್ತಲೆಯು ಕವಿ ಕವಿದು ನೋಡುತ್ತಿದೆ ದಸದಿಕ್ಕುಗಳನ್ನು. ಅದೇ ದಕ್ಷ ಬ್ರಹ್ಮನುಂಟಾದ ಶಾಪ. ನೀನ್ಯಾರು? ನೀನ್ ಹಾರು? ನನಗಾಗಿ ಮರುಗುತ್ತಿರುವ ಪೈಶಾಚವೋ ಅಥವಾ ಧೂಮಧೇತುವೋ? ನಾನೇ ಸ್ವಾಮಿ, ಪತಿಗಾಗಿ ಮರುಗುತ್ತಿರುವ ರೋಹಿಣಿಯೇ ನಾನು. ಚಂದ್ರಮನ ಧರ್ಮಪತ್ನಿಯೇ ರೋಹಿಣಿಯೇ ನಾನು.
ಬ್ರಹ್ಮಾದಿ ಸ್ತ್ರೀಯರಂತೆ ಧಿಕ್ಕರಿಸಿದ್ದ ನೀನೇಕೆ ಈ ರೀತಿಯಾದ? ಚಂದ್ರಮ್ಮ, ಸ್ವಾಮಿ, ಇದಕ್ಕೆಲ್ಲ ನಾನೇ ಕಾರಣ. ಹುಟ್ಟುವ ವಿಧಿಯು ನನಗೇಕೆ ಈ ಸುಂದರವಾದ ರೂಪವನ್ನು ಸೃಷ್ಟಿಸಿದನು? ನನ್ನಲ್ಲಿನ ಪ್ರೇಮವೇ ನಿಮ್ಗೆ ಶಾಶ್ವತ ದೈವವಾಯಿತೆ. ಪ್ರೇಮ ಪ್ರೇಮ ಹಾಳು ಪ್ರೇಮವೇ. ಬಂದ ಬದಲಾವಣೆಗಳನ್ನು ಇಂಬುಗೊಳಿಸಿ ಸುರದೈವದ ಪ್ರಾಣಿಗಳನ್ನು ಮೂಕ ಪ್ರಾಣಿಗಳನ್ನಾಗಿ ಮಾಡುವುದೇ ಹಾಳು ಪ್ರೇಮ. ಹಣವಂತನನ್ನು ಅನೇಕ ಸಿರಿ ಸಂಪತ್ತುಗಳ ಒಂದು ಹಣವಂತನನ್ನು ಹತಭಾಗ್ಯನನ್ನಾಗಿ ಮಾಡುವುದೇ ಹಾಳು ಪ್ರೇಮ. ಸೌರಗಂಧದ ಸೌರಭದಿಂದ ಅಲಂಕೃತನಾಗಿ ಮನ್ಮಥನು ಹೋಲುವ ಸುರದೈವ ರೂಪವನ್ನು ಒಂದು ಮಾಡುವ ವಿಕಾರಗೊಳಿಸುವುದೇ ಹಾಳು ಪ್ರೇಮ. ಪ್ರಿಯ, ನನ್ನ ಪ್ರೇಮವನ್ನು ನಿರಾಕರಿಸಬೇಡ. ನಾನು ಹಣವಂತರಿಗುಂಟು ದಾಂಪತ್ಯದ ಪ್ರೇಮ. ನಾನಿನ್ನ ಪ್ರೇಮನಾಥನಲ್ಲ, ಮತ್ತಾರು? ನಾನೊಬ್ಬ ಅನಾಥ. ಇಲ್ಲ ಸ್ವಾಮಿ, ಇಲ್ಲ. ನೀವೆಂದಿಗೂ ಅನಾಥರಲ್ಲ. ಹಣವಂತರಿಗುಂಟು ದಾಂಪತ್ಯದ ಪ್ರೇಮ, ಅಸುರಂಭಗಳಿಗುಂಟು ವೃಕ್ಷದ ಪ್ರೇಮ, ಕಮಲಗುಂಟು ಸೂರ್ಯನ ಪ್ರೇಮ. ನಮಗೆಲ್ಲವೇ ಸ್ವಾಮಿ, ನಮಗೆಲ್ಲವೇ ದಾಂಪತ್ಯದ ಪ್ರೇಮ. ರೋಹಿಣ, ದಾರಿಯನ್ನು ಬಿಡು. ಚಂದ್ರಮ, ಮರುಕಳಿಸಬೇಡ ಪ್ರೇಮವನ್ನು ಜ್ಞಾಪಕಕ್ಕೆ. ಪ್ರೇಮವೆಂಬ ಭಿಕ್ಷಾ ಪಾತ್ರ ಹೊತ್ತುಕೊಂಡು ಬಂದಿರುವ ಭಿಕ್ಷಕ್ಕೆ ದಾರಿಯನ್ನು ಬಿಡು. ಪ್ರೇಮದೇವ, ನಿಡು ಕೇಸರಾಸೆ ಯಮನ ಪಾಸವನ್ನರಿಯದೆ ಬಾಳುವ ಪ್ರಾಣಿಗಳ ಬಾಳು ಕಬ್ಬಿನ ರಸಕ್ಕೆ ಸಿಕ್ಕಿದ ನರಿಯ ನಾಲಿಗೆ ಅಂತಾಯಿತು. ಪ್ರೇಮದೇವ, ನನ್ನ ಪ್ರೇಮವನ್ನು ನಿರಾಕರಿಸಬೇಡ. ಮಮತೆಯಿಂದ ನೀ ನೋಡು, ಪ್ರೇಮ ಭಿಕ್ಷದಾನ ಮಾಡು. ಸೆರೆಗುಡ್ಡು ಬೇಡುವೆನು ಸೆರಗಿನ ಮನೆಯಲ್ಲಿ. ಸೆರಗಿನ ಮನೆಯಲ್ಲ, ಇದೊಂದು ಮೃತ್ಯು ದೇವಿಯ ಪ್ರೇಮದಿಂದ ದಾರಿಯನ್ನು ಬಿಡು. ನೀನಲ್ಲವೇ ನನ್ನ ಪ್ರೇಮದ ಮೃತ್ಯುದೇವಿ. ನಮ್ಮ ಪ್ರೇಮ ಪೂರಿತನಾದ ಪರಮೇಶ್ವರನ್ನು ಮೊರೆಗೊಡ್ಡಿ ಸೆರೆಗೊಡ್ಡಿ ಬೇಡುವೆನು. ಅನಂತರ ಬಂದು ನಿನ್ನನ್ನು ಸಂಧಿಸುವೆನು. ದಾರಿಯನ್ನು ಬಿಡು. ದೇವ, ಸ್ವಾಮಿ, ಮರೆತೆ ಏಕೋ ಎನ್ನ ಇಳಿಯನೆ ಕಾದಿರುವೆನು ನಿನ್ನ. ಮರೆತೆ ಏಕೋ ಎನ್ನ ಇಳಿಯನೆ ಕಾದಿರುವೆನು ನಿನ್ನ. ನಿನ್ನಂದದ ನಗುವಿನ ಚರಿತ್ರೆ ಬರೆದು ಮುದಗಳಿಸುವೇಗ ನೀನನ್ನ. ಮರೆತೆ ಏಕೋ ಎನ್ನ ಇಳಿಯನೆ ಕಾದಿರುವೆನು ನಿನ್ನ. ಪ್ರೇಮದ ಮಾತುಗಳಿಂದ ನನ್ನ ಮನವನ್ನು ಅರಿಯುವೆ. ಒಲವಿನ ತೆರೆಯಲ್ಲಿ ನೀನೇ
ನಮೋ ಎಂದು ನಮಿಸುವೆ ನಾಗಭೂಷಣನೇ. ನಲ್ಲದೇವಿ, ನೋಡಿದೆಯಾ ನಲ್ಲಿ ದಾಡಿ ನಿಲ್ಲಿಸುತ್ತಿರುವುದು ಆ ರಾಜಂಶಿಣಿ ತನ್ನ ನಲ್ಲದೇವನಿಗೆ ಆ ಮಾನಸ ಸರೋವರದಲ್ಲಿ ಪತಿ ಭಾಗ್ಯವನ್ನು ಅನುಭವಿಸುತ್ತಿರುವ ಆ ರಾಜಹಂಸನಿಯ ಭಾಗ್ಯವೇ ಭಾಗ್ಯ. ಹತ್ತು ನೋಡು ಭವಾನಿ, ಆ ಸರೋವರದ ಮತ್ತೊಂದು ಕಡೆ ಕನಕ ಮಿಶ್ರಿತವಾದ ತಾವರ ಬಂಡನ್ನು ಸವಿಯಲು ಬರುತ್ತಿರುವ ಪರಣೆಗಳ ತುಂಬಿಗಳೇ. ಅದೊಂದು ಈ ವಿಶ್ವ ಜಗತ್ತಿನ ಆಧಾರ ಸ್ತಂಭವಾದ ಕನಕಾದ್ರಿಯ ಓಂಕಾರನಾದ. ಓಂಕಾರ ಭಕ್ತಿಯಿಂದಲೇ ನೀನು ಅಮರದೇವಿಯನಾದೆ. ನಿನ್ನನ್ನು ಭಜಿಸಿದ ಮಾತ್ರದಿಂದಲೇ ನಾನು ಅಮರದೇವಿಯಾದೆ. ಮನಸಾರ ಮೆಚ್ಚಿದನು ನಿನ್ನ ಭಕ್ತಿಗಾಗಿ ರಾಜೇಶ್ವರಿ. ಅಲ್ಲದೆ ಮತ್ತೆ ನೋಡು, ಆ ಕನಕಾದ್ರಿ ಹಿಂಗಾಗಿ ಸಾಪದಿಂದ ಭಯಂಕರವಾದ ಚಂಡಮಾರುತಮ್ಮ ಬಿರುಗಾಳಿಗೆ ಸಿಲುಕಿ ಮೊರದೇಳುವ 2 ಪಾತಾಳ ಸರ್ಪಗಳೆಂಬ ಮೋಡಗಳ ಮಧ್ಯದಲ್ಲಿ ಕವಿಸಿ ಬರುತ್ತಿರುವ ಮಿಂಚುಗಳ ಹೆಣಿಕೆಯಂತೆ ಭಯಂಕರವಾಗಿ ರಂಜಿಸುತ್ತಿರುವ ಗಂಗಾ ಪ್ರವಾಹದಂತೆ ತನ್ನೆರಡು ಸೊಂದಲಿಗಳ ಮಧ್ಯದಲ್ಲಿ ತುಂಬಿರುವ ಮುತ್ತುಗಳೆಂಬ ನೀರನಿಗಳನ್ನು ಮೇಲೆ ಕೆಸುತ್ತಿರುವ ಆ ನೀರಾನಿಗಳನ್ನು ನೋಡು. ಹೌದು ಸ್ವಾಮಿ, ಆ ಮಾನಸ ಸರೋವರವು ನನ್ನ ಪಿತಮಂದಿರದ ಕಲ್ಯಾಣ ಮಂಟಪದ ಸೊಬಗನ್ನೇ ಧಿಕ್ಕರಿಸುತ್ತಿದೆ. ಅದು ಸರಿ, ನೀವೇಕೆ ಈ ವೇಷವನ್ನು ಧರಿಸಿರುವಿರಿ? ಶಕ್ತಿ, ನಿನ್ನ ನೆಚ್ಚು ಮೆಚ್ಚಿನ ಭಕ್ತಿಗಾಗಿ ಧರಿಸಿರುವ ಇದೊಂದು ರೂಪ. ಗುರುಲಿಂಗ ಜಂಗಮನು ನೀನೇನು, ಗುರುಲಿಂಗ ಜಂಗಮನು ನೀನೇನು, ಉರುತರ ಭಜಿತ ರುದ್ರಾಕ್ಷಿ ಮಾಲಾ ಭೂಷಿತನಾಗಿ ವರಕಾವ್ಯ ಶೋಭಿಸುತ್ತೇನಾ. ವರಕಾವ್ಯ ಶೋಭಿಸುತ್ತೇನಾ, ಉರುತರ ಭಜಿತ ರುದ್ರಾಕ್ಷಿ ಮಾಲಾ ಭೂಷಿತನಾಗಿ ವರಕಾವ್ಯ ಶೋಭಿಸುತ್ತೇನಾ. ಪರಮ ಪಾದೋದಕ ಪ್ರಸಾದವಂ ಭಜಿಸಿದೆನಾ. ಇದು ನಿಶ್ಚಯವೇ ಸ್ವಾಮಿ? ಭುವನೇಶ್ವರಿ, ನೀನ್ ಕಾಣಲಿಲ್ಲವೇ? ಅಂದಿನ ದಿವಸ ನೀನು ಬಹು ಸಂಭ್ರಮದಿಂದ ಭಸ್ಮ ರುದ್ರಾಸಿಗಳಿಂದ ಅಲಂಕಾರಭೂಷಿತಳಾಗಿ ನನ್ನನ್ನು ಭಜಿಸಲು ನಾನಿತ್ಯ ನಿನಗೊಂದು ರೂಪು, ಆ ನಿನ್ನ ಪ್ರೇಮಕ್ಕಾಗಿ. ಭಕ್ತಿಯಿಂದ ಬಂದಿತಿ ಭಾಗ್ಯ ಸುದೀವ, ನೀನಲ್ಲವೇ ಆದಿಪುರುಷನಾಗಿ ಅನಂತ ಜೀವಗಳಲ್ಲಿ ಹೊಕ್ಕು ಅನಂತ ರೂಪವಾಗಿ ಮೆರೆಯುತ್ತಿರುವೆ. ನಿನ್ನ ಲೀಲೆಯನ್ನು ಕಂಡವರಾರು ದೇವ? ಭಕ್ತಿಯಿಂದಲೇ ಕಾಣಬಾರದ ನನ್ನ ನಿಜ ರೂಪು, ಭಕ್ತಿಯಿಂದ ಬಂಧಿಸಾತೆ ಕೈಲಾಸವಾಸ ರಾಜೇಶ್ವರಿ. ನಿನ್ನ ನಿಜ ರೂಪವನ್ನು ಕಾಣುವ ಬಗೆಯಾದ್ರೆ ರಾಧಿಪ ಗೌರಿ ಬಾಸುವೆ ಸೌರಿ ಸೋದರಿ. ರಾಧಿಪ ಗೌರಿ ಬಾಸುವೆ ಸೌರಿ ಸೋದರಿ. ಸೂರ್ಯ ಚಂದ್ರತಿ ಶಾಂತ ಕಾಂತಲೇ ಕಾಂತಲೇ ಸೂರ್ಯ ಚಂದ್ರತಿ ಶಾಂತೆ ಕಾಂತಲೇ ನೋಡು ಎನ್ನೆಯ. ಶಾಂತ ಕಾಂತಲೇ ಮುಮುಕ್ಷ ಮಂಡಿತ ಕವಿಯುಗದ ದೀಪ ಗೌರಿ ಬಾಸುವೆ ಸೌರಿ ಸೋದರಿ.
ಸೂರ್ಯ ಜಯಶ್ರೀ ಗಾತ್ರ ಗೋಚರೆ ನೋಡು ನಿನ್ನಯ ಮೋಕ್ಷ ಮಣಿಗುಣ ಕರೆಯುತ್ತ ರಾಜೀವ ರಾಜಮಾಸುರ ರಾಜತೇಜನೆ ರಾಜೀವ ರಾಜಮಾಸುರ ರಾಜತೇಜನೆ ರಾಜತೇಜನೆ ಕಂಡು ನೋಡು ಗೌರಿ ರಮಣಿ ಶಾಂತಿ ಪೀಠವ. ಸಂಭವಿ. ಸ್ವಾಮಿ ಕಂಡು ನೋಡು ಗೌರಿ ರಮಣಿ ಶಾಂತಿ ಪೀಠವ. ಕಂಡು ಕಾಣದ ಶಾಂತ ಕಾಂತಲೇ ಶಾಂತಿ ಪೀಠವ. ಸ್ವಾಮಿ ಕಂಡು ಕಾಣದ ಶಾಂತೆ ಕಾಂತಲೇ ಶಾಂತಿ ಪೀಠವ. ಸಂಭವಿ. ಕಂಡು ಕಾಣದ ಶಾಂತಿ ಕಾಂತಲೇ ಶಾಂತಿ ಪೀಠವ. ಸುರಕ್ಷಣೆ ಸುರಮಣಿಯದ ರಾಜಿಪ ಗೌರಿ ಬಾಸುರೆ ಸೌರಿ ಸೋದರಿ ಸೌರಿ ಸೋದರಿ ಸೌರಿ ಸೋದರಿ. ಸಂಭವಿ ಸ್ವಾಮಿ. ಸಪ್ತಾಸನ ಕಿರಣಗಳಂತೆ ಚಲಿಸಿ ಬರುವ ಪ್ರಕಾಶವು ಓರ್ವ ದೇವತೆಯು ಬರುವಿಕೆಯನ್ನು ತೋರುತ್ತದೆ. ಆಹಾ ಸ್ವಾಮಿ ಬೆಂಗದರಿನಾಗಿದ್ದರೆ ಬರ್ತಿತ್ತು ಬಿಸಿಲು, ಬೆಂಗದರಿನಾಗಿದ್ದರೆ ಬರ್ತಿತ್ತು ಬೆಳದಿಂಗಳು. ಅವರಲ್ಲದಿದ್ದರೆ ಅವನೇ ನನ್ನ ಸಹೋದರ ಶೌರ್ಯು. ನಿಶ್ಚಯ ಸೌರ್ಯ ಸುದರ್ಶನವೆಂದು ರಥದ ಬಂಡೆ ಮೇಲೆ ತನ್ನ ಸಾಸಿರ ಕಿರಣಗಳನ್ನು ಚೆಲ್ಲುತ್ತಾ ಅದೆಷ್ಟು ಮರೀಚಿಕ ಜಲದಂತೆ ಹೊಳೆಯುತ್ತಿರುವುದು. ಆಹಾ ಎಷ್ಟೇ ಆದ್ರೂ ಈ ಗೌರಿ ಸಹೋದರಿಯಲ್ವೇ? ಸಹೋದರನ್ನು ಬಣ್ಣಿಸಲು ಎಷ್ಟಾದರೂ ನೀನಲ್ಲಿಯೇ ಸೌರಿ ಸಹೋದರಿ. ಬಾ ನಿನ್ನ ಸಹೋದರನ ಬರುವಿಕೆ ನೋಡ್ತಾ ಆ ಶಾಂತಿ ಪೀಠದ ಮೇಲೆ ಕುಳಿತುಕೊಳ್ಳೋಣ. ಬನ್ನಿ ಸ್ವಾಮಿ. ಪರಮೇಶ್ವರನಿಗೆ ನಮಸ್ಕರಿಸೋಣ. ಬೇಡ. ಫಸ್ಟ್ ಹೇಳ್ತೀನಿ. ಮಹಾದೇವನ ಕರ್ಣಕಾದಿಯ ದೇವ ಮಹಾದೇವನ ಮಹಾದೇವನ ಕರ್ಣಕಾದಿಯ ದೇವ ಮಹಾದೇವನ ಗಂಗಾಧರನ ಕುಂಗವಿದೂಷಣ ಗಂಗಾಧರನ ಕುಂಗವಿಭೂಷಣ ಶೃಂಗಾವಳಿಯ ಸಬಲಿನ ಕಿರಿಯ ಶೃಂಗಾವಳಿಯ ಸಬಲಿನ ಕಿರಿಯ ಮಹಾದೇವನ ಕರುಣಕಾರಿಯ ದೇವ ಮಹಾದೇವನ ಗಂಗಧರನ ಜಂಗುಮರೂಪನ ಗಂಗಧರನ ಜಂಗುಮರೂಪನ ಮಂಗಳವಾದ್ಯವ ಗಂಗರಾಜನ ಮಂಗಳರಾಜವ ಗಂಗರಾಜನ ಅಂಗಾಲಿಂಗಾಕಾರ ಲಿಂಗರು ಮಾದೇವ ಅಂಗಾಲಿಂಗಾಕಾರ ಲಿಂಗರು ಮಾದೇವ ಮಂಗಳವಾನಿಡೋ ಕೈಲಾಸವಾಸ ಮಂಗಳವಾನಿಡೋ ಕೈಲಾಸವಾಸ ಮಹಾದೇವನ ಕರುಣಕಾದಿಯ ದೇವ ಮಹಾದೇವನ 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 ಪರಶಿವನಿಗೆ
ಪಾದಗಳಿಗೆ ನಮಸ್ಕರಿಸುವನು. ಬಾ ಚಕ್ರಧಾರಿ, ನಿನಗೆ ಮಂಗಳವಾಗಲಿ. ಅಣ್ಣ, ಇದೇನಿದು? ಬಹು ಸಂಭ್ರಮದಿಂದ ಕೈಲಾಸಕ್ಕೆ ಬರಲು ಕಾರಣವೇನು? ಈ ಪೀಠದಲ್ಲಿ ಕುಳಿತು ಕಗ್ಗಲಿನ ಕಠಿಣವಾದ ಈ ಪೀಠವೆಂದು ಕುಳಿಸಿರುವೆಯಾ? ನನ್ನ ಮಾತು ನನ್ನ ಭಾಗ್ಯ, ನಮ್ಮೀರ್ವರ ಬಾಂಧವೇನು ಭೂತೇಶ್ವರ? ಹೇಳು ಸತಿ, ಹೇಳು. ಇನ್ನೇನು ಹೇಳಬೇಕು? ಎಲ್ಲವನ್ನು ಹೇಳು. ಎಷ್ಟಾದರೂ ಅಣ್ಣ ತಂಗಿಯರ ಸಹೋದರವೇ ಸೌಂದರ್ಯ. ಒಡ ಹುಟ್ಟಿದ ಭಾಗ್ಯವು ಎರಡು ಸೆರೆ ರಕ್ತಗಳಲ್ಲಿ ಹರಿಯುತ್ತಿರುವಾಗ ಅದನ್ನು ವರ್ಣನೇಕೆ ಮಾಡಬೇಕು ಸ್ವಾಮಿ? ಹಾಗಲ್ಲ ಸುದೇವಿ. ಸ್ತ್ರೀಯರು ತಂದೆಯ ಮನೆಯು ಸಿರಿ ಸಂಪತ್ತಿನಿಂದ ಮೆರೆಯುತ್ತಿದ್ದರೆ ಸ್ತ್ರೀಯರು ಲಗ್ನವಾದ ಮನೆಯನ್ನು ಅಲ್ಲಗಳೆಯವರು. ಅಣ್ಣ ತಮ್ಮಿಂದರು ಕಂಡರೆ ಅರ್ಧ ಪ್ರಾಯ, ಅಪ್ಪ ಅಮ್ಮಂದರು ಕಂಡರೆ ಪೂರ್ತ ಪ್ರಾಯ, ತಂದೆಯ ಮನೆಗೆ ಹೋದರಂತೂ ಪುರುಷ ಪ್ರಾಯ. ಪತಿಯ ಮಂದಿರು ಪಂಚ ಪುರುಷಗಳಿಂದ ನಿರ್ಮಿಸಿದರು, ಸ್ತ್ರೀಯರು ತಂದೆಯ ಮನೆ ಮೇಲೆಂದು ಹೊಗಳುವರು. ಅದೊಂದು ಸ್ತ್ರೀಯರ ನೈಜವಾದ ತಂದೆಯ ಮನೆ ಸೌಭಾಗ್ಯವಲ್ಲವೇ ಸ್ವಾಮಿ? ಯಾವ ಭಾಗ್ಯವಾದರೂ ನಿನ್ನ ಸೌಭಾಗ್ಯವೇ ಭಾಗ್ಯ. ಮಂಗಳಕರನಾದ ಪರಶಿವನನ್ನು ಕೈ ಹಿಡಿದ ನೀನಲ್ಲವೇ ಸರ್ವಮಂಗಳಿಯು. ಸೌರಿ, ಕೇಳಿದೆಯಾ ನಿನ್ನ ಸಹೋದರನ ಮಾತನ್ನು? ಅದಿರಲಿ ಸ್ಥಿರಶಯನ. ನನ್ನ ಮಾತು ನನ್ನ ಭಾಗ್ಯ, ನಮ್ಮೀರ್ವರ ಬಾಂಧವೇನು ಭೂತೇಶ್ವರ? ಅದಿರಲಿ ಶ್ರೇಷಯನ. ನಿನ್ನ ಬರುವಿಕೆಯನ್ನು ನೋಡಿದರೆ ಏನೋ ಒಂದು ಕಾರ್ಯ ಗೌರವವನ್ನು ತೋರುತ್ತದೆ. ಅದಿರಲಿ, ನಿನ್ನನ್ನು ನೋಡಿದಾಯಿತು. ದಕ್ಷ ಸುತೆಯರ ಕಲ್ಯಾಣೋತ್ಸವದಲ್ಲಿ ನೋಡಿದಾದ ರವ್ಯ ಬ್ರಹ್ಮದೇವನು ಇಲ್ಲಿಗೆ ಬರಲೇ ಇಲ್ಲ. ಆ ಬ್ರಹ್ಮದೇವನು ಇತ್ತಲೇ ಬರುತ್ತಿರುವನು. ನಿರಂಜನ ಗೌರಿ ವರಲೋನ ವರನಾದಾಭೂಷಣ ನಂದಿವರನ ನಟನ ವಿಲೋನ ಗೌರಿ ವರಲೋನ ನಿರಂಜನ ಗೌರಿ ವರಲೋನ ರಾಜತಾರಿ ವಿಭವ ವಂದಿಸುರನ ರಾಜತಾರಿ ಒಂದು ವಿಭವ ವಂದಿಸುವನ ವಂದಿಸುವನ ವರನಾದ ಭೂಷಣ ನಂದಿವರನ ನಟನ ವಿಲೋನ ಗೌರಿ ವರಲೋನ ನಿರಂಜನ ಗೌರಿ ವರಲೋನ. ಪರಮಾತ್ಮನಿಗೆ ನಮಸ್ಕರಿಸುವೆ. ಬಾ ಬ್ರಹ್ಮದೇವ, ನಿನಗೆ ಮಂಗಳವಾಗಲಿ. ಬ್ರಹ್ಮದೇವರ ಆಗಮನ ಅಪೂರ್ವವಾಯಿತು. ಬನ್ನಿ, ಈ ಪೀಠದಲ್ಲಿ ಕುಳಿತುಕೊಳ್ಳಿ. ಆಗಬಹುದು ತಾಯಿ. ವೇದಾಪತಿ, ನೀವು ನಮ್ಮ ಕೈಲಾಸಕ್ಕೆ ಬರಲು ಕಾರಣವೇನು? ಕಾರಣವಿಲ್ಲದೆ ಕೈಲಾಸಕ್ಕೆ ಬರುವುದು ಕಾರಣವಿಲ್ಲ. ಹಾಗಾದರೆ ನಿಮಗೆ ನಮ್ಮಿಂದಾಗಬೇಕಾದ ಕರ್ತವ್ಯವೇನು? ಸುರ ಭೂಮಿಯು ಒಡೆಯ ನಿಲ್ಲದಂತೆ ಗತಿಸಿಕೊಂಡು ಪರಮೇಶ್ವರ ಬ್ರಹ್ಮನ ಮಾತು ನಿಶ್ಚಯ. ಕೇಳಿದೆಯಾ ಸತಿ ಭಕ್ತರ ಭಿನ್ನವನ್ನು? ಅವರು ನಿನಗಿಂತಲೂ ನನಗೆ ಹೆಚ್ಚಿನ ಕರಹಿತರಾಗಿದ್ದಾರೆ. ಸ್ವಾಮಿ, ನನಗಿಂತಲೂ ಕರಯಿತರು ಎಂದ ಮೇಲೆ ನನ್ನನ್ನೇಕೆ ವಿವಾಹ ಮಾಡಿಕೊಂಡಿರಿ? ಸತಿ, ಜಲದ ಮೇಲಿನ ತಾವರೆಯಂತೆ ನಿನ್ನನ್ನು ಉರಿಸಿದನು. ನೀನು ಅರಿತಿಲ್ವ ಸತಿ? ಭಕ್ತರಿಂದ ಶರಣಪತಿ ಲಿಂಗಪತಿ ಎಂಬ ವೇದಘೋಷವನ್ನು. ಆ ವೇದಘೋಷವೇ ಓಂಕಾರ ಘೋಷವನ್ನು ಅರಿತ ಮನುಮುನಿಗಳೇ ಮುಮುಕ್ಷಗಳು. ಧನ್ಯಳಾದೆನು ಸ್ವಾಮಿ. ಹೌದು ಪರಮಾತ್ಮ. ಅಗ್ರ ಪೂಜೆಯನ್ನು ಕೈಗೊಳ್ಳಬೇಕೆಂದು ಬೇಡಿಕೊಳ್ಳುವೆನು. ಆಗಬಹುದು. ದೇವ, ತಡವು ಮಾಡದೆ ಬಟ್ಟಕ್ಕೆ ದಯ ಮಾಡಿಸಿ. ಆಗಬಹುದು. ಸಹಿಸನು ನಾ ಜೀವನದ ವ್ಯಥೆಯ. ಸಹಿಸನು ನಾ ಜೀವನದ ವ್ಯಥೆಯ.
ತಾಪವ ಪರಿಹರಿಸೋ ದರ್ಶನ ತಾಪವ ಪರಿಹರಿಸೋ ಸ್ಥೂಲಪಾಣಿಯೇ ಕಲಿಸೋ ಎನ್ನ ಪರಯೋ ದೇವ ಹರನನು ಬೇಡುವೆ ಸ್ಥೂಲಪಾಣಿಯೇ ಕಲಿಸೋ ಎನ್ನ ಪರಯೋ ದೇವ ಹರನನು ಬೇಡುವೆ ದೈತನು ನಾ ಜೀವನದ ಮೆಗೆಯ. ಈ ಕಳಹೀನಾದ ಚಂದ್ರಮನನ್ನು ಕಾಪಾಡಬೇಕೆಂದು ಬೇಡಿಕೊಳ್ಳುವೆನು. ಶಾಂತನಾಗು ಚಂದ್ರಮ್ಮ. ಶಾಂತಿ ಶಾಂತಿ ಎಲ್ಲಿಂದ ಬಂತು ನನಗೆ ಶಾಂತಿ? ಶಾಂತಿ ಇಲ್ಲದೆ ಕೈಲಾಸದಲ್ಲಿ. ಕೈಲಾಸ, ಇದು ಕೈಲಾಸವೇ? ಈಗಲೀಗ ಶಾಂತವಾಯಿತು. ಕಮ್ಮಾರನ ಕಬ್ಬಿಣದ ಉರಿ ಜ್ವಾಲೆಯಂತೆ ಉರಿಯುತ್ತಿದ್ದ ನನ್ನ ನೇತ್ರಾಗ್ನಿಯು ಈಗಲೀಗ ಶಾಂತವಾಯಿತು. ಪರಮೇಶ್ವರ, ಚಂದ್ರಮ್ಮ, ನಿನಗಾಗಿತೇಗಿ ಪರಿಭವ ಯಾರಿಂದ ನಡೆಯಿತು? ಅದೊಂದು ತಾನಾಗಿಯೇ ಸಂಭವಿಸಿದ ದಕ್ಷ ಬ್ರಹ್ಮನಿಂದುಂಟಾದ ಶಾಪ. ಭಯಪಡಬೇಡ ರಜನಿಪತಿ. ನಿನ್ನನ್ನು ಧರಿಸುವನು ನನ್ನ ಜಟಾ ಜುಡಾಗ್ರ ಭಾಗದಲ್ಲಿ. ಅಲ್ಲಿ ನಿನಗಾಗುವುದು ಸುಖ ಸಂಪತ್ತುಗಳು. ಚಂದ್ರಮ್ಮ, ಇದೋ ನಿನಗಾಗಿ ಕರುಣಿಸುವನ ದಕ್ಷ ಬ್ರಹ್ಮನ ಶಾಪ ವಿಮೋಚನವನ್ನು. ಚಂದ್ರಮ್ಮ, ನಿನ್ನ ಗಗನ ಮಾರ್ಗದ ಸಂಚಾರದಲ್ಲಿ ದಿನಕ್ಕೊಂದು ಕಲೆ ಹೆಚ್ಚಿ ಶುಕ್ಲ ಪಕ್ಷದಂದು ಷೋಡಶಾಪೂರ್ಣ ಕಲಾಚಂದ್ರಮನಾಗಿ ಮೆರೆದು ವಿಖ್ಯಾತನಾಗು. ಧನ್ಯನಾದನು ಪರಮಾತ್ಮ. ಕಣ್ಣಾರ ಕಂಡೆ ಪ್ರಭೋ ಶಂಕರ ತ್ರಿಸೋದರ ಗದ ಜನ್ಮ ಕಣ್ಣಾರ ಕಂಡೆ ಪ್ರಭೋ ಶಂಕರ ತ್ರಿಸೋದರ ಗದ ಜನ್ಮಗಳ ನಂಬಿದ ನಿನ್ನಯ ಪಾದಗಳ ಅಳಿಸಿದ ಎನ್ನಯ ಕಷ್ಟಗಳ ಪ್ರಭೋ ಶಂಕರ ಕಣ್ಣಾರ ಕಂಡೆ ಪ್ರಭೋ ಶಂಕರ ಪ್ರಭೋ ಶಂಕರ ಮಾರ್ಕಂಡಯನ ಭಕ್ತಿಗೆ
ವೈಕುಂಠ ವಾಸನೆ ನೀ ನಮ್ಮ ಅರಿಯೋ ವೈಕುಂಠ ವಾಸನೆ ನೀ ನಮ್ಮ ಅರಿಯೋ ಭಾರತದ ಪ್ರತಿಯೋ ವೈಕುಂಠ ವಾಸನೆ ನೀ ನಮ್ಮ ಅರಿಯೋ ಬ್ರಹ್ಮ ಸ್ವರೂಪನೆ ಶಾರದೆಯ ಪತಿಯೋ ಈ ಭಕ್ತಿಗೆ ನೀ ವರದಾನ ನಿಜ ಮುಕ್ತಿಗೆ ನೀ ಸೋಪಾನ ನಿಜ ಭಕ್ತಿಗೆ ನೀ ಸೋಪಾನ ನಿಜ ಮುಕ್ತಿಗೆ ನೀ ಸೋಪಾನ ನಾರ ಕಂಡ ಪ್ರಭೋ ಶಂಕರ ಪ್ರಭೋ ಶಂಕರ ಪ್ರಭೋ ಶಂಕರ ವಿಷ್ಣು ಬ್ರಹ್ಮಾದಿ ದೇವತೆಗಳೇ ಕಂಡಂತಾಯಿತೆ ಆ ದಕ್ಷ ಬ್ರಹ್ಮನು ಮಾಡಿದ ಮಹತ್ತರ ಕಾರ್ಯವನ್ನು. ಚಂದ್ರಮ್ಮ, ಪಾವನನಾದನೀ ಚಂದ್ರಮ್ಮ ನಿಮ್ಮ ದರ್ಶನದಿಂದ. ಚಂದ್ರಮ, ಪವಿತ್ರವಾದ ದೇವತೆ ತವಲೆ ಮೇಲೆ ಪಡೆದುಕೊಂಡ ನೀನೇ ಭಾಗ್ಯವಂತನು. ಒಂದೇ ಕಾಲದಲ್ಲಿ ಮೂರು ಮೂರ್ತಿಗಳ ಕರುಣವನ್ನು ಕಂಡ ನಾನೇ ಪುಣ್ಯಶಾಲಿ. ಸತ್ರ ಪೂಜೆಗೆ ದಯ ಮಾಡಿಸಬೇಕೆಂದು ಬೇಡಿಕೊಳ್ಳುವೆನು. ಚಂದ್ರಮ, ನಿನಗೂ ಬರುವುದು ಕರೆ ಉಂಟು. ಆಗಬಹುದು. ಜಟಾ ಜೂಟ ಗಂಗಾ ಮುಕುಟ ಶಶಿಲಲಾಟ ಶೋಭಿತ ಹೇಮಕೂಟ ತಟ ನಿವಾಸ ದಿಟ ನಟವರ ಪಂಡಿತ ಜಟಾಜೂಟ ಮಹಾದೇವ ಮಹಾದೇವ ಜಟಾಜೂಟ ಗಂಗಾ ಮಕುಟ ಶಶಿಲಲಾಟ ಶೋಭಿತ ಮಹಾದೇವ ಮಹಾದೇವ ಜಟಾಜೂಟ ಗಂಗಾ ಮಕುಟ ಶಶಿಲಲಾಟ ಶೋಭಿತ ಹೇಮಕೂಟ ತಟ ನಿವಾಸ ಹೇಮಕೂಟ ತಟ ನಿವಾಸ ದಿಟ ನಟವರ ಪಂಡಿತ
ಲಾಲ ಶ್ರೀ ಮಹೇಶ ಕಾಯ ಶಂಭು ಶಂಕರ ತ್ರಿಭುವನ ಪರಿಪಾಲಕ ತ್ರಿಪುರಾಸುರ ಅಂತಕ ತ್ರಿಭುವನ ಪರಿಪಾಲಕ ತ್ರಿಪುರಾಸುರ ಅಂತಕ ತ್ರಿಶೂಲಧರ ತ್ರಿನೇತ್ರಧರ ತ್ರಿಪುಂಡ ತ್ರಿಶೂಲದಾಯಕ ತ್ರಿಶೂಲಧರ ತ್ರಿನೇತ್ರಧರ ತ್ರಿಪುಂಡ ತ್ರಿಶೂಲದಾಯಕ ಜಟಾಜೂಟ ಜಟಾಪಕುಟ ಸಲಿಲಲಾಟ ಗೋಪಿತ ಹೇಮಕೂಟ ತಟ ನಿವಾಸ ಹೇಮಕೂಟ ತಟ ನಿವಾಸ ನಿಟ ನಟವರ ಪಂಡಿತ ಜಟಾಜೂಟ. ಮಹಾದೇವ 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 ದಕ್ಷ ಬ್ರಹ್ಮನ ಶಾಪದಿಂದ ನರಳುತ್ತಿದ್ದ ಚಂದ್ರಮನ ವ್ಯಾಕುಲವೆಲ್ಲ ಪರಿಹಾರವಾಯಿತು. ಶಂಕರನು ಚಂದ್ರಮನಿಗೆ ಶಾಪ ವಿಮೋಚನೆ ಮಾಡಿರುವನು. ಆ ದಕ್ಷ ಬ್ರಹ್ಮನು ತಾನೇ ಶಿವನೆಂದು ಮೆರೆಯುತ್ತಿರುವ ಭೃಗುದೇವನೊಡನೆ ಸೇರಿ ಅಟ್ಟಹಾಸದಿಂದ ಮೆರೆಯುತ್ತಿರುವನು. ಅದಕ್ಕಾಗಿ ಈಗಾಗಲೇ ದೇವತೆಗಳೆಲ್ಲರೂ ಒಟ್ಟಾಗಿ ಸೇರಿ ಪರಶಿವನಿಗೆ ಸತ್ರಪೂಜೆಯನ್ನು ಮಾಡಿ ಅಗ್ರಪೂಜೆಯನ್ನು ಕೊಡಬೇಕೆಂದು ಹಣಿ ಮಾಡುತ್ತಿರುವರು. ಅದಕ್ಕಾಗಿ ಶ್ರೀಮನ್ನಾರಾಯಣನು ಶಂಕರನನ್ನು ಸರವಣ ತೀರದಲ್ಲಿ ನಡೆಯುತ್ತಿರುವ ಸತ್ರಪೂಜೆಗೆ ಕರೆದುಕೊಂಡು ಭೃಗು ಋಷಿ ಆಶ್ರಮದ ಮಾರ್ಗವಾಗಿಯೇ ಬರುತ್ತಿರುವನು. ಆದರೆ ಪಾದದಲ್ಲಿ ಕಣ್ಣುಳ್ಳ ಭೃಗುದೇವನಾದರೂ ಅಹಂಕಾರದಿಂದ ಮೆರೆಯುತ್ತಿರುವನು. ಇರಲಿ, ಇದರಿಂದ ಮುಂದೇನಾಗುವುದೋ ತಿಳಿದುಕೊಂಡು ಮುಂದಿನ ಕಾರ್ಯದಲ್ಲಿ ವರ್ತಿಸುವೆನು. ಮಹಾದೇವ ಮಹಾದೇವ. ಶಂಕರ ಗಿರಿಜಾರಮಣ ಶೃಂಗಾರ ಶಿವ ಜಯ ಗೌರಿ ಶಂಕರನೆ ನಮೋ ಜಯ ಗೌರಿ ಶಂಕರನೆ ನಮೋ ಕೈಲಾಸವಾಸ ಜಗದೀಶ ನಮೋ ಕೈಲಾಸವಾಸ ಜಗದೀಶ ನಮೋ ಜಗದಾದಿ ದೈವ ಶಿವ ನಮೋ ನಮೋ ಜಯ ಗೌರಿ ಶಂಕರನೆ ನಮೋ ನಮೋ. ಓಂಕಾರನಾದ ರೂಪ ಜಯ ಮಂಗಳ ಸ್ವರೂಪ ಓಂಕಾರನಾದ ರೂಪ ಜಯ ಮಂಗಳ ಸ್ವರೂಪ ಶಿವ ಬ್ರಹ್ಮಾಂಡ ಕಲ್ಪ ಶಿವ ಬ್ರಹ್ಮಾಂಡ ಕಲ್ಪ ಕರುಣಾಳು ವರದಾತ ಪರಮೇಶ್ವರ ಕರುಣಾಳು ವರದಾತ ಪರಮೇಶ್ವರ ಜಯ ಗೌರಿ ಶಂಕರನ ನಮೋ ನಮೋ ಕೈಲಾಸವಾಸ ಜಗದೀಶ ನಮೋ ಜಗದಾದಿ ದೈವ ಶಿವ ನಮೋ ನಮೋ ಜಯ ಗೌರಿ ಶಂಕರನ ನಮೋ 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 ನಮೋ. ಇದೇನಿ ಮಹದಾಚರ್ಯ ತೋರ್ಪದು ಮನ ಮುನಿಯ ಆಶ್ರಮವಿದೇನಿ ಮಹದಾಚರ್ಯ ತೋರ್ಪದು ಇದೇನಿ ಮಹದಾಚರ್ಯ ತೋರ್ಪದು ಮನ ಮುನಿಯ ಆಶ್ರಮವಿದೇನಿ ಮಹದಾಚರ್ಯ ತೋರ್ಪದು ಬಂದ ಮಾರುತನು ಚಂದ ರೈತದಿ ಅಂದ ಬೀರುತ್ತೆ ಇಂದು ಕಾಂಬುದು ಮಂದ ಮಾರುತನು ಚಂದ ರೈತದಿ ಅಂದ ತೀರುತ್ತೆ ಇಂದು ಕಾಂಬುದು ಚಂದಿರ ನಂದದಿ ಕುಂದಿದ ತೆರದಿ ಚಂದಿರ ನಂದದಿ ಕುಂದಿದ ತೆರದಿ ಚಂದಿರ
ನಂದದಿ ಕುಂದಿದ ತೆರದಿ ಚಂದಿರ ನಂದದಿ ಕೊಂದಿದ ತೆರದಿ ಚಂದಿರ ನಂದದಿ ಕೊಂದಿದ ತೆರದಿ ಇಂದು ಕಾಮದು ಎಣ್ಣೆಯ ಆಶ್ರಮ ಏನಿ ಮಹದಾಶ್ಚರ್ಯ ಮನಮುನಿಯ ಆಶ್ರಮವಿದೇನಿ ಮಹದಾಶ್ಚರ್ಯ ಕಣ್ಣನೆ ಬೀಸುವ ತಂಗಾಳಿ ಉಷ್ಟಾಕಾರದೆ ಬೀಸುತ್ತಲಿರದು ಕಣ್ಣನೆ ಬೀಸುವ ತಂಗಾಳಿ ಉಷ್ಟಾಕಾರದೆ ಬೀಸುತ್ತಲಿ ಪಾದದ ನೇತ್ರವು ಉರಿಯುತ್ತಲಿರುವುದು ಪಾದದ ನೇತ್ರವು ಉರಿಯುತ್ತಲಿರುವುದು ಏನಿ ಮಹದಾಶ್ಚರ್ಯ ಮನಮುನಿಯ ಆಶ್ರಮವಿದೇನಿ ಮಹದಾಶ್ಚರ್ಯ ಮಹದಾಶ್ಚರ್ಯ ಮಹಾದಾಶ್ಚರ್ಯ ಇದೇನಿದು ಈ ಕಮಡದಲ್ಲಿ ಪರಿಶೋಧಿಸುತ್ತಿರುವ ಗಂಗಾ ಜಲದಂತೆ ತಂಪಾಗಿ ಬೀಸುತ್ತಿದ್ದ ಮಂದ ಮಾರುತನು ಇಂದಿನ ದಿವಸ ಉಷ್ಟಾಕಾರವಾಗಿ ಬೀಸುತ್ತಿರುವನಲ್ಲ. ಇದು ಇದು ವಸಂತ ಕಾಲ. ಇದು ವಸಂತ ಕಾಲವಾದರೂ ನನ್ನ ಕಣ್ಣೆದುರಿಗೆ ಎಲೆ ಉದಿರಿದ ಕಾಡಿನಂತೆ ನಿಬಿಡವಾಗಿ ಘೋಷಿಸುತ್ತಿರುವುದು. ಅದು ಗಂಧರ್ವ ಪತಿಯಾದ ವಸುಂಧರನು ಇತ್ತಲೇ ಬರುತ್ತಿರುವನು. ವನವನೋಡೆ ಮನಕ್ಕೆ ಪೋದ ಕುಲಕುಲಾಂಗ ಸೋಮಾನೆ ವನವನೋಡೆ ಮನಕ್ಕೆ ಪೋದ ಕುಲಕುಲಾಂಗ ಸೋಮಾನೆ ಜನಕು ಪಾದಯಾಳು ನಲಿಗೆ ಪಾದಯಾಳು ನಲಿಗೆ ವಿನಯದಿ ತಮ್ಮ ಪಾದ ಸುಡಕ್ಕೆ ವನವನೋಡೆ ಮನಕ್ಕೆ ಪೋದ ಮುದುಕುಲಾಂಗ ಸೋಮಾನೆ ಮೋದವಾಯ್ತು ಮನದೊಳಗೆ ಮೋದವಾಯ್ತು ಮನದೊಳಗೆ ಈ ದೊರೆಯೊಳಗೆ ಧನ್ಯನಾದೆ ಮುನಿ ಕುಲದ ಸೋಮಾನೆ ವನವನೋಡೆ ಮನಕ್ಕೆ ಪೋದ ಮುನಿ ಕುಲಾಂಗ ಸೋಮಾನೆ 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 ಭೃಗು ದೇವರಿಗೆ ನಮಸ್ಕರಿಸುವೆನು. ಬಾ ವಸುಂಧರ, ನಿನಗೆ ಮಂಗಳವಾಗಲಿ. ವಸುಂಧರ, ನಿನ್ನ ಬರುವಿಕೆಯನ್ನು ನೋಡಿದರೆ ಏನೋ ಒಂದು ಕಾರ್ಯಾತನು ತೋರುತ್ತಿದೆಯಲ್ಲ. ಭೃಗುದೇವ, ಅಮೃತ ಕಳಸವನ್ನು ತೆಗೆದುಕೊಂಡುವ ಸಂಭ್ರಮವು ನನಗಾಯಿತು ಈ ದಿನದಲ್ಲಿ. ವಸುಂಧರ, ಅದು ಯಾವ ಅಮೃತವನ್ನು ತೆಗೆದುಕೊಂಡು ಹೋಗುವುದರಲ್ಲಿ ನಿರಂತನಾಗಿರುವೆ? ಪೂಜ್ಯರೇ, ಶ್ರೀಮನ್ ನಾರಾಯಣ ಶಿವನಾದ ಸುಧಾಮೃತವೆಂಬ ಅಮೃತವನ್ನು ಸೇವಿಸಲು ಹೋಗುತ್ತಿರುವನು. ಈ ವಿಷಯವು ನಿಮಗೆ ತಿಳಿಯದೆ? ತಿಳಿಯದಿದ್ದರೂ ಇರಬಹುದು. ಆದರೆ ಮಕ್ಕಳು ಕಟ್ಟಾಡುವ ಕಟ್ಟೆಯಂತೆ ದೇವತೆಗಳು ಊರಿರುವುದು ಅದೊಂದು ಆಟ. ಗಂಧರ್ವನೇ, ಸತ್ರಯಾಗ ಎಂದರೇನು? ನೀವು ಎಂದರೇನು? ಕಾಮಕ್ಕೆ ಕಂಡಿರಲು ತಲೆ ಒಂದು ಸಾಲದೆಂದು ಒಂದು ಹೆಣ್ಣು ಕಾಲುವೆಯನ್ನು ದಾಟಲು ಸಾಧ್ಯವಿಲ್ಲದವರು ಗಗನಕ್ಕೆ ಹಾರಲು ಹಂಬಲಿಸದಂತಾಯಿತು ದೇವತೆಗಳ ಮನೋರಥ. ಭೃಗುದೇವ, ಪರಶಿವನ ಕರುಣೆಗೆ ಪಾತ್ರನಾಗಿ ಅವನ ದಿವ್ಯ ರೂಪವನ್ನು ನೋಡಬಾರದೆ? ವಸುಂಧರ, ಆ ಪರದೇಶಿಯ ರೂಪದಲ್ಲಿ ನೋಡಬೇಕಾದ ವಿಷಯವೇನಿದೆ? ಪರಶಿವನ ಕರುಣೆಗೆ ಪಾತ್ರನಾಗಿ ಮಾರ್ಚಿಗಳಾದ ನಿಮ್ಮಿಂದಲೇ ಹೊರಬೀಳುತ್ತಿರುವುದು. ವಸುಂಧರ, ಸಾಕು ಬಾಯಿ. ಪರಶಿವನ ಕರುಣೆಗೆ ಪರದ್ಯಾಸಿಯಾದ ಪರಶಿವನು ಕಾಣಿಸಿಕೊಳ್ಳುವೆನು. ವಸುಂಧರ, ಸಾಕು ಬಾಯಿ ಮುಚ್ಚು. ಕಾಮಕ್ಕೆ ಕಣ್ಣಿರಲು ತಲೆ ಒಂದು ಇರುವೆ ಕಣ್ಣಿಗೆ ಸಾಸಿವೆ ಕೊಡಲಾದೆಂದು
ಗೋಪಾದದ ಸಿದಾಜಲವು ಪಿಪೀಲದ ಕಣ್ಣಿಗೆ ಮಹಾಸಮುದ್ರವಾದಂತೆ ಆ ಪರಶಿವನು ನಿನಗೆ ಮಹಾತ್ಮನು, ನನಗಲ್ಲ. ದೇವ, ಕಾಲ ಅತೀತವಾಯಿತು, ನಾನಿನ್ನು ಬರುವೆನು. ಹೊರಡು. ಸಾತ್ರಯಾಗ, ಸಾತ್ರಯಾಗ, ಸಾತ್ರಯಾಗ ಎಂದರೇನು? ದೇವತೆಗಳು ಎಂದರೇನು? ಕಾಮಕ್ಕೆ ಕಣ್ಣೆರಡು ತಲೆ ಒಂದು ಸಾಲದೆಂದು ಒಂದು ಹೆಣ್ಣನ್ನು ನೋಡುವುದಕ್ಕೆ ಹಲವಾರು ಕಣ್ಣುಗಳನ್ನು 4 ತಲೆಗಳನ್ನು ಧರಿಸಿರುವನ ಅವೈದಿಕ ಬ್ರಹ್ಮ. ಇನ್ನು ತೆರೆಯ ಮರೆಯಲ್ಲಿ ವೇಸಾಂಗನಂತೆ ಯಾವಾಗಲೂ ಸಮುದ್ರದಲ್ಲಿ ಜಡತ್ವದಿಂದ ಮಲಗಿರುವನ ಆ ವಿಷ್ಣು. ಇವರುಗಳು ಸತ್ರಯಾಗದಲ್ಲಿ ಭಾಗವಹಿಸುವರಂತೆ. ಸತ್ರಯಾಗದಲ್ಲಿ ಒಂದು ಹೆಣ್ಣನ್ನು ಮೆಚ್ಚಿಸಲು ಸಾವಿರಾರು ಭುಜಗಳನ್ನು ಹೊಂದಿ ಯಾವಾಗಲೂ ಕೈಲಾಸದಲ್ಲಿ ತಕ್ಕ ತೈ ತಕ್ಕ ತೈ ಎಂದು ಕುಣಿಯುತ್ತಿರುವ ಆ ಪರಶಿವನನ್ನು ಅಗ್ರ ಪೂಜೆಗೆ ಕರೆಕೊಂಡು ಬರುವರಂತೆ. ಆ ಪರಶಿವನಿಗೆ ಹಣೆಯಲ್ಲಿ ಕಣ್ಣುಂಟು, ನನಗೆ ಪಾದದಲ್ಲಿ ಕಣ್ಣುಂಟು. ಆದ್ದರಿಂದ ಅವನು ನನಗೆ ಸರಿಸಮಾನನು. ಅದರಲ್ಲಿಯೂ ನನಗೆ ಹೆಚ್ಚಿನ ಅಧಿಕಾರ ಇರುವುದು. ವಿಷ್ಣು ವಿಷ್ಣುವನ್ನು ವಿವೇಚಿಸಿದರೆ ಅವನು 2ನೇ ಮೂರ್ತಿಯಾಗುವನು. ಬ್ರಾಹ್ಮನು ಓರ್ವ ಸಾಮಾನ್ಯ ವೇಷಧಾರಿಯಾದ ಪುರೋಹಿತ. ದಕ್ಷ ಬ್ರಹ್ಮನವರೇ ನನಗೆ ಮೊದಲಾದ ಶಿಷ್ಯಂದರು. ಆದರೆ ದಕ್ಷ ಬ್ರಹ್ಮನೇನಾದರೂ ಅಲ್ಲಿಗೆ ಹೊರಟರೆ ನನಗೂ ಹೋಗಲು ಸಮಯ ಉಂಟು. ಇದೇನು ಈಗಿನ ನನ್ನ ಮನಸ್ಸು ಚಂಚಲವಾಗಿ ತೋರ್ತಿದೆಯಲ್ಲ. ಇರಲಿ, ಈ ಶಿಲಾತಲ್ಪದ ಮೇಲೆ ಮಲಗಿ ವಿಶ್ರಮಿಸಿಕೊಳ್ಳುವೆನು. ರದಕಾದ್ರಿವಾಸರನ್ನಕಾಬುಜ ಭೃಗು ನಂದನವೋ ಭೃಗುಮೌನಿ ನೇತ್ರರಮ್ಯ ಕಾಮುದ ಯೋಗಿ ಶರಣದಲ್ಲಿ. ರದಕಾದ್ರಿವಾಸರನ್ನಕಾಬುಜ ಭೃಗು ಭೃಗುಮೌನಿ ನೇತ್ರರಮ್ಯ ಕಾಮುದ ಯೋಗಿ ಶರಣದಲ್ಲಿ. ಅಗ್ರ ಪೂಜಾ ನಾಗಭೂಷಣದ ಯಾಗ ಭಾಗವನ್ನು ಕರುಣಿಸಿದೆ. ವಿಷ್ಣುರಾಜನಿಗೆ ಭಕ್ತಿಗಾಗಿ ಯೋಗ ಭಾಗದಲ್ಲಿ ನಾಗಭೂಷಣದ ಯಾಗ ಭಾಗವನ್ನು ಭಕ್ತನಾದವರ ವಿಷ್ಣುವಿಗೆ ಭಕ್ತಿಗಾಗಿ ತುಂಗಧರ ಚಕ್ರವರ ಗಂಗಧರ ಚಕ್ರಧರ ಭಕ್ತಿವರ ಶಕ್ತಿಕರ ಯೋಗ ಭಾಗದಲ್ಲಿ ರದಕಾದ್ರಿವಾಸರನ್ನ ಕಾಬುಜ ಭೃಗು ನಂದನವೋ ಭೃಗುಮೌನಿ ನೇತ್ರರಮ್ಯ ಕಾಮುದ ಯೋಗಿ ಶರಣದಲ್ಲಿ. ಕ್ಷೀರಸಾಗರನೇ, ಹತ್ತ ನೋಡು, ಆ ವನ ಮಧ್ಯದ ದಟ್ಟವಾದ ದುಸ್ತರಲ್ಲಿ ಯಾವಳ ಒಬ್ಬ ಗಂಧರ್ವ ಸುಂದರಿಯು ಅಲ್ಲಿ ಕಾಣುವ ಸರೋವರದಲ್ಲಿ ಮಿಂದು ತನ್ನ ಕೆದರಿದ ಮುಡಿಯನ್ನು ಒಣಗಿಸಿರೋ ಸದಾ ಭೂಗರ್ಭದ ಮೇಲೆ ಮಲಗಿರೋಳೋ ಏನು ಎಂಬಂತೆ ಅರ್ಧ ಶರೀರವು ಕಾಣುತ್ತಿರುವುದು. ಅಲ್ಲದೆ ಅತ್ತ ನೋಡು ಜನಾರ್ದನ, ಯಾವುದೋ ಒಂದು ಜಿಂಕೆಯು ಅಲ್ಲಿ ಕಾಣುವ ಸರೋವರದಲ್ಲಿ ಮಿಂದು ಈ ಜಾಡಿದ ತನ್ನ ತಾಪವನ್ನು ಸಹಿಸಲಾರದೆ ತನ್ನ 2 ಕಾಲುಗಳನ್ನು ಮುಂದಕ್ಕೆ ಚಾಚಿ ತನ್ನ ನಿರುನೋಟದಿಂದ ತನ್ನ 12 ಕಾಲುಗಳನ್ನು ಕಣ್ಣಿನ ಪಕ್ಕದಲ್ಲಿರಿಸಿ ವೈರಿಗಳಾದ ಕಿರಾತಕರನ್ನು ನೋಡುತ್ತಿರುವುದೋ ಏನು ಎಂಬಂತೆ ಕಾಲಿನಲ್ಲಿ ಅಂಟಿಕೊಂಡು ಪ್ರಚಲಿಸುತ್ತಿರುವ ಕಣ್ಣಿನಿಂದ ಅದಷ್ಟು ಆಶ್ಚರ್ಯಕರವಾಗಿ ಕಾಣುತ್ತಿರುವುದು. ಸದಾಶಿವ ದೇವ ಮೂರ್ತಿ ಆ ಮರದಡಿಲಿ ಮನಗಿರುವನು ಭೃಗುದೇವನಲ್ಲವೇ? ಅದು ನನಗೂ ತಿಳಿದಿರುವುದು ಜನಾರ್ದನ. ಕಾಡಿನ ಮಧ್ಯೆ ಘನ ಗಂಭೀರವಾದ ಸಿಂಹವು ಆನೆಯ ಮಸ್ತಕವನ್ನು ಬಡಿದು ಸಾಕಾಗಿ ಒಂದು ವೃಕ್ಷದಡಿಯಲ್ಲಿ ದಕ್ಷತೆಯಿಂದ ಮಲಗಿರುವಂತೆ ಅದಷ್ಟು ಗರ್ವದಿಂದ ಮಲಗಿರುವನ ಭೃಗುದೇವನು. ಅವನೇ ದೇವತೆಗಳನ್ನೇ ಸರಸವಾಡುವನ ಭೃಗುದೇವ. ಹೇಗಾದರೂ ಆಗಲಿ ಎಚ್ಚರಿಸುವೆನು. ಎಚ್ಚರವಾಯ್ತಾ ಭೃಗುದೇವ? ಎಚ್ಚರವೇನು ನಾರಾಯಣ? ಈ ಭೃಗು ಋಷಿಯು
ಯಾವಾಗಲೂ ತನ್ನ ಆತ್ಮದಲ್ಲಿ ಎಚ್ಚರವಾಗಿಯೇ ಇರುವನು. ಅದಿರಲಿ, ಅವನ್ಯಾರು? ಆ ಶಿಲಾತಲ್ಪದ ಮೇಲೆ ಕುಳಿತಿರುವ ಶಿವಯೋಗಿ ಅವನೇ ಪರಮಾತ್ಮನಾದ ಪರಶಿವನು. ಸರ್ಪಸೇನ ಪರಮಾತ್ಮನ್ಯಾರು, ಪರಶಿವನ್ಯಾರು? ನೀವಿಬ್ಬರು ಇನ್ನೂ ಚಿಕ್ಕವರು. ಅದಿರಲಿ, ಬಹು ಸಂಭ್ರಮದಿಂದ ಎಲ್ಲಿಗೆ ಹೋಗುತ್ತಿರುವರೇ? ಸತ್ರೆಯಾಗನ ಮಾಡುತ್ತಿರೋರು ಹೋಗುತ್ತಾ ದಾರಿಯಲ್ಲಿ ನಿಮ್ಮ ದರ್ಶನವಾಯಿತು. ಎಲ್ಲಿ ನಿಮ್ಮ ಚರಣವನ್ನು ಕೊಡಿ, ಒತ್ತಿ ಮುಂದೆ ಹೋಗುವೆನು. ಮೆಚ್ಚಿದನು ಲಕ್ಷ್ಮೀಸ ನಿನ್ನ ವಿವೇಕಕ್ಕೆ. ಕಂಡೆ ನೀ ನನ್ನ ರಾಜಸದ ಅಗ್ನಿ ನೇತ್ರವನ್ನು ನನ್ನ ಪಾದದಲ್ಲಿ. ಸದಾಶಿವನ ಹಣೆಗಂಡಿಗಿಂತಲೂ ಪವಿತ್ರವಾದ ನನ್ನ ಪಾದನೇತ್ರವನ್ನು ಕಂಡು ಧನ್ಯನಾದೆ. ಎಲೆ ಸದಾಶಿವ ಮೂರ್ತಿಯೇ, ನೀನೇಕೆ ಮೌನವಾಗಿ ಕುಳಿತಿರುವೆ? ಮೌನವಲ್ಲದೆ ನಿನ್ನೊಡನೆ ಮಾತೇನು ಋಷಿಯೇ? ಹಾಗಾದರೆ ನನ್ನೊಡನೆ ಮಾತನಾಡಲು ಸಾಧ್ಯವಿಲ್ಲವೇ? ಸಾಧ್ಯವಿಲ್ಲ. ಈ ಸದಾಶಿವ ಮೂರ್ತಿಯು ಯಾವಾಗಲೂ ನಿನ್ನಂತ ವಿವೇಕರಹಿತನೊಡನೆ ಮಾತನಾಡುವುದಿಲ್ಲ. ಹಾಗಾದರೆ ನೀನೇನು ಬಹು ಜಾಣನೋ? ನನ್ನೊಡನೆ ಮಾತನಾಡ್ತಾ ಕುಳಿತಿರುವ ನಾರಾಯಣ ನಾನು ವಿವೇಕರಹಿತರೇ? ಅದನ್ನು ನೀನೇ ವಿವೇಚಿಸು ಋಷಿಯೇ. ಕಾಡಿನಲ್ಲಿ ದಟ್ಟವಾಗಿ ಬೆಳೆದಿರುವ ಬಿದಿರುಗಳು ಒಂದಕ್ಕೊಂದು ತಿಕ್ಕಾಡಿ ಅದರಿಂದ ಉಂಟಾಗುವ ಅಗ್ನಿಯು ಇಡೀ ಕಾಡನ್ನೇ ದಹಿಸುವಂತೆ ವಿಷಯ ಆನಂದಗಳು ನಿನ್ನ ವೃತ್ತಾನ್ನು ಸುತ್ತಿಕೊಂಡು ಸಾವಿನ ಮೈಬಣ್ಣವನ್ನು ಮುಚ್ಚುವ ಉತ್ತದ ಬಣ್ಣಿನಂತೆ ಮೈ ಮುಚ್ಚುವುದು. ತರ ಯಾವಾಗಲೂ ಮಮತೆಯಿಂದ ತರಗಲೆಯನ್ನು ತಿನ್ನುವ ಮೇಕೆಯು ತುಪ್ಪದ ಸವಿಯನ್ನು ಬಲ್ಲದೆ ಮಹಾತ್ಮ ಭೃಗುಷಿ ಎಂಬ ನಿನ್ನ ಅನೇಕ ಋಷಿಗಳಿಂದ ಹೆಸರಾಂತ ನಿನ್ನ ಅಹಂಕಾರವು ಎಲುಬನ್ನು ಕಡಿದ ಎಬ್ಬುಲಿಯೋ ಕಬ್ಬನ್ನು ಬಯಸಿದಂತ ಆಯ್ತು. ಕೇಳು, ಅರುವಿನಲ್ಲಿ ನೀನೋಡು ಹರನ ಕಳೆ ಕಾಣುವುದು. ಅರುವಿನಲ್ಲಿ ನೀನೋಡು ಹರನ ಕಳೆ ಕಾಣುವುದು. ಪಾದಗಳು ಸುಖವನ್ನು ಬಿಡು ಮನವಿ. ಅರೆವೋ ಮರೆವುಗಳೆಲ್ಲ ಹರಿದು ನನ್ನ ದಿಗುಲಿಗೆ. ಅರೆವೋ ಮರೆವುಗಳೆಲ್ಲ ಹರಿದು ನನ್ನ ದಿಗುಲಿಗೆ. ತೆರೆದೋ ನೋಡು ತಮ್ಮನದೇ ಋತವನ್ನು ವಿಚಾರಿಸು. ನಿನ್ನ ಆತ್ಮದಲ್ಲಿ ಆತ್ಮನ್ಯಾರುದನ್ನು ಧರ್ಮಕ್ಕೆ ಸ್ಥಿರವಾಗಿ ಸುಖಿಯಾಗು. ಅದನ್ನು ನಾನು ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕಾಗಿಲ್ಲ. ಹೇಳು ಹೇಳು, ಆ ನಿನ್ನ ಗೊಡ್ಡು ಗಾನಗಳಿಗೆ ಕೈಲಾಸದಲ್ಲಿ ನಿಧಾನಿಸು ಜನಾರ್ದನ. ನೀವಿಬ್ಬರು ಒಂದೇ ಸಲ್ಕಂಪನ್ನು ಬಯಸಿ ನನ್ನಲ್ಲಿ ವೈರತ್ತನ್ನು ಸಾಗಿಸುತ್ತಿರುವರೆ ನೀನಿನ್ನು ಹೊರಡಬಹುದು ಆ ನಿನ್ನ ಸದಾಶಿವನೊಡನೆ. ಬಾ ಕೌಸ್ತುಭಧಾರಿ, ಎರಡು ಗಳಿಗೆಯಲ್ಲಿ ಬಾ ಕೌಸ್ತುಭಧಾರಿ. ತೊಳು ಮಾಡಬೇಡ, ನಿನ್ನ ಕಾರ್ಯದಲ್ಲಿ ಅರಿವಿಲ್ಲ ಬುದ್ರುಷಿಗೆ. ಸಾಕು, ಬಾಯಿ ಮುಚ್ಚು. ಮುನಿಗೆ ವಂಚನೆ ಮಾಡಿದ ದ್ರೋಹಿ. ಮುನಿಗೆ ನಾನು ವಂಚನೆ ಮಾಡಿಲ್ಲ. ನಾನಲ್ಲವೇ ಮುನಿಗಳಿಗೆಲ್ಲ ಅಗ್ರಸ್ಥಾನ ವಹಿಸಿರುವ ಭೃಗುದೇವ. ನೀನಾದೇ ಏಕೆ ಅಗ್ರಸ್ಥಾನದಲ್ಲಿ ಭೃಗುದೇವ? ಕುಂದಣ್ಣದಲ್ಲಿ ಎರಕವಾದ ನನ್ನ ಪಾದ ಅಂದ ನೇತವನ್ನು ಕಿತ್ತಿಸದೆ ಇದೆಯಾ ನೀನು ಕಲಿತಿರುವ ಮೋಸ? ಮೋಸವಲ್ಲ, ನಿನಗಾಗ ಪ್ರಾಯಶ್ಚಿತದಿಂದ ನೀನೇಕೆ ಹಂಬಲಿಸುವೆ? ಪ್ರಾಯಶ್ಚಿತ? ಯಾರಿಂದ ಯಾರಿಗೆ ಪ್ರಾಯಶ್ಚಿತ? ಮುನಿಗೆ ವಂಚನೆ ಮಾಡಿದ ದ್ರೋಹಿ. ಯಾವ ಮಹಾತ್ಮ ಋಷಿಯು ತನ್ನ ಮಹಾತ್ಮಕಾಂಕ್ಷೆಯನ್ನು ನೆರವೇರಿಸಬೇಕೆಂದು ಒಂದು ಉಗ್ರವಾದ ಧರ್ಮವನ್ನು ಧರಿಸಿರುವನೋ ಅಂತ ಭೃಗುದೇವನ ಕೋಪಾತ್ಮ ಜಾಲಗೆ ನೀವೆಲ್ಲರೂ ಅವಿರ್ಭಾಗವಾಗಿ ನೀಲ ಮೇಲೆ ಸಾಮನಾಗಿ ಅಷ್ಟು ವಸ್ತುಗಳಿಂದ ದೇವನಾಗಿ ಅಷ್ಟು ಲಕ್ಷ್ಮಿಯಿಂದ ಶೋಭಿಸುತ್ತಿರುವ ನೀವು ಭೂಲೋಕದ ಸೇವೆಗೆ ಹೇಳಲು ಜನ್ಮವೆತ್ತಿ ಇದೇ ನನ್ನ ಈ ಭೃಗುದೇವನ ಅತ್ಯುತ್ತವಾದ ಕೋಪಾಜ್ಞೆ. ಅದರಿಂದ ನನಗ
ನನಗಾಗುವ ತೊಂದರೆ ಏನೂ ಇಲ್ಲ. ಛೇ ದಿಕ್ತರ್ಸಕ ಧಿಕ್ಕಾರ ತನುಜಾತಕ ವೈರದಲ್ಲಿ ಧಿಕ್ಕಾರ ತನುಜಾತಕ ಧಿಕ್ಕಾರ ತನುಜಾತಕ ವೈರದಲ್ಲಿ ಧಿಕ್ಕಾರ ತನುಜಾತಕ ವೈರದಲ್ಲಿ ಧಿಕ್ಕಾರ ತನುಜಾತಕ ಕಂಡಾಗಿಯಂತದ ಪ್ರಭುದೇವನ ನಿನ್ನ ಕಂಡಾಗಿಯಂತದ ಪ್ರಭುದೇವನ ಸುಳು ಸುಳಿದು ತುಂಬಲು ಸಲಪಡಿದ ಸುಳು ಸುಳಿದು ತುಂಬಲು ಸಲಪಡಿದ ಧಿಕ್ಕಾರ ತನುಜಾತಕ ವೈರದಲ್ಲಿ ಧಿಕ್ಕಾರ ತನುಜಾತಕ ವೈರದಲ್ಲಿ ಧಿಕ್ಕಾರ ತನುಜಾತಕ ಸಂಚಾರಿನ ನಿನ್ನ ಮನವನ್ನು ಬಂಧಿಸುವೆ ಸಂಚಾರಿನ ನಿನ್ನ ಮನವನ್ನು ಬಂದು ಸಂಧಾನದಲ್ಲಿ ನೀನು ಚಿತ್ತನದ ಭೇದವನ್ನು ಸಂಧಾನದಲ್ಲಿ ನೀನು ಚಿತ್ತನದ ಧಿಕ್ಕಾರ ತನುಜಾತಕ ವೈರದಲ್ಲಿ ಧಿಕ್ಕಾರ ತನುಜಾತಕ ವೈರದಲ್ಲಿ ಧಿಕ್ಕಾರ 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 ತನುಜಾತಕ ಛೇ ದಿಕ್ತರ್ಸಕ ಮುನಿಗೆ ವಂಚನೆ ಮಾಡಿದ ದ್ರೋಹಿ ಹೋಗು ನನ್ನ ಶಾಪವನ್ನು ಅನುಭವಿಸು. ಶಿವನ ನಾಮಾವಳಿ ನುಡಿ ಮನವೇ ಶಿವನ ನಾಮಾವಳಿ ಇದುವೇ ಪರಮ ತತ್ವದ ಸಾರ ಇದುವೇ ಪರಮ ತತ್ವದ ಸಾರ ನುಡಿ ಮನವೇ ಶಿವನ ಓಂ ನಮ ಶಿವಾಯ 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 ಚಂದ್ರಶೇಖರ ಸಲಹೋ ಎನ್ನುತ್ತ ವಂದಿಸಿ ಕೂಗಲು ಓಡುತ್ತ ಬರುವ ಚಂದ್ರಶೇಖರ ಸಲಹೋ ಎನ್ನುತ್ತ ವಂದಿಸಿ ಕೂಗಲು ಓಡುತ್ತ ಬರುವ ಭವಸಾಗರವ ದಾಟಿಸಿ ಕಾಯುವ ಭವಸಾಗರವ ದಾಟಿಸಿ ಕಾಯುವ ಭವಭಯ ಅರಸಿವ ಪರಮೇಶ ಭವಭಯ ಅರಸಿವ ಪರಮೇಶ ನುಡಿ ಮನವೇ ಶಿವನ ನಾಮಾವಳಿ ಇದುವೇ ಪರಮ ತತ್ವದ ಸಾರ ನುಡಿ ಮನವೇ ಶಿವನ ಓಂ ನಮ ಶಿವಾಯ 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 ಪರಮೇಶ್ವರನನ್ನು ಶ್ರೀಮನ್ನಾರಾಯಣನು ಶಿವಸತ್ರಯಾಗಕ್ಕೆ ಕರೆದುಕೊಂಡು ಹೋಗುವ ದಾರಿಯಲ್ಲಿ ಅಹಂಕಾರದಿಂದ ಮೆರೆಯುತ್ತಿದ್ದ ಭೃಗು ಋಷಿಯನ್ನು ಸಂಧಿಸಿ ಅವನ ಕಾಲಿನಲ್ಲಿ ಮೆರೆಯುತ್ತಿದ್ದ ಕಣ್ಣನ್ನು ಕಿತ್ತು ಶರವಣದತ್ತ ಹೋಗುತ್ತಿರುವರು. ಅದು ಶಿವಭಕ್ತ ಶಿಖಾಮಣಿ ದಚಿಚಿ ಋಷಿಯು ಇತ್ತಲೇ ಬರುತ್ತಿರುವರು.
ಸುಖವಾಗಿ ಬಾಳು ಶಿವಭಕ್ತ ಶಿಖಾಮಣಿ. ಪರಮೇಶ್ವರನ ಭಕ್ತಿ ಸಾಮ್ರಾಜ್ಯದಲ್ಲಿ ಬಹುದೂರನಾದ ಭವಾನಿ ಅರಸನ ಭವ್ಯ ನಾಮವನ್ನು ನನ್ನ ಸರ್ವಾಂಗದಲ್ಲಿ ವ್ಯಾಪಿಸಿರುವಾಗ ಸುಖವಲ್ಲದೆ ಮತ್ತೇನು ದೇವ? ದಚ್ಚಿಚಿ ದೇವ, ಪರಮೇಶ್ವರನಿಗೆ ಭಕ್ತರುಗಳಲ್ಲಿ ನೀನಲ್ಲವೇ ಮೊದಲಿಗನು? ನೀನಿಲ್ಲದ ಸ್ಥಳದಲ್ಲಿ ಶಿವನಿಲ್ಲ, ಆ ಶಿವಸ್ವಾಮಿ ಇಲ್ಲದ ಸ್ಥಳದಲ್ಲಿ ನೀನಿಲ್ಲ. ಆ ಪರಮೇಶ್ವರನ ಆತ್ಮಲಿಂಗ ಸ್ವರೂಪವೇ ನೀನಾಗಿರುವಾಗ ನಿಮ್ಮ ಭಾಗ್ಯವನ್ನು ಏನೆಂದು ಹೇಳಲಿ? ಆದರೆ ತಾವು ಎಲ್ಲಿಗೆ ದಯಮಾಡಿಸುತ್ತಿರುವಿರಿ? ದೇವ ಋಷಿಯೇ, ದೇವತೆಗಳು ತಮ್ಮ ತಮ್ಮ ಜನ್ಮ ಶಾಂತಿಗಾಗಿ ವಿಶಾಲವೆಂಬ ಪರಮೇಶ್ವರನೆಂಬ ವಿಶಾಲದ ವಿಷವನ್ನು ಆರೈಸಲು ಸೇರುತ್ತಿರುವರು. ಆದ್ದರಿಂದ ಪವಿತ್ರವಾದ ಶಿವಕ್ಷೇತ್ರಕ್ಕೆ ಹೋಗುತ್ತಿರುವನು. ಶಿವಭಕ್ತನೇ, ನಿಮ್ಮಿಂದ ಪರಿಶೋಭಿಸಲ್ಪಡುವ ಆ ಪವಿತ್ರವಾದ ಶಿವಛತ್ರವನ್ನು ನೋಡಲು ನಾನು ಸಹ ಕೈಲಾಸ ಮಾರ್ಗವಾಗಿಯೇ ಬರುವೆನು. ಆಗಬಹುದು. ಕೈಲಾಸ ವಾಸನೆ ದೇವ, ಸ್ವಾಮಿ ಕೈಲಾಸ ವಾಸನೆ ದೇವ, ನಿಮ್ಮ ಚೆಲುವಾದ ಮಗವಾದ ಬಾಬ, ಸ್ವಾಮಿ ಕೈಲಾಸ ವಾಸನೆ ದೇವ. ನಾರದರಲ್ಲಿದೆಯೇ ಲೀಲೆ? ಅವನಿಂದ ಪರಿಶೋಷಲ್ಪಡುವ ಆ ಶಿವಸತ್ರ ಯೋಗಕ್ಕೆ ಹೋಗಿ ಶಿವಪ್ರಸಾದವನ್ನು ಸೇವಿಸುವನು. ಶಿವನನ್ನು ನೆನೆಯದ ನರ ಜನ್ಮವೇ, ಶಿವನನ್ನು ನೆನೆಯದ ನರ ಜನ್ಮವೇ, ನರ ಜನ್ಮವೇ, ನರ ಜನ್ಮವೇ. ಪರಮೇಶ್ವರನ ಕರುಣವು ಪ್ರಪಂಚದ ಜೀವಿಗಳ ಮೇಲೆ ಬೀಳುವಾಗ ಸುಖದ ಮೇಲಣ ಸುಖದ ಕಣಗಳು ತಾವಾಗಿಯೇ ಎಚ್ಚುತ್ತವೆ. ದೇವ, ತಮ್ಮ ಬರುವಿಕೆಯ ವೈತರಣಿಯ ಮಧ್ಯದಲ್ಲಿ ಒಡ ಮೂಡಿ ಬರುವ ಶಿವ ಪಂಚಾಕ್ಷರಿ ಅಂತ ಆಯಿತು.
ಈಗ ತಾನೇ ದೇವತೆಗಳೆಲ್ಲರೂ ತಮ್ಮ ತಮ್ಮ ಬಹುಬಂಧ ನುಡಿದು ಮುಕ್ತರಾಗಿರುವರು. ಬ್ರಹ್ಮಚಾರಿ, ನಿನ್ನ ಸಕಾಲ ತಿಳುವಳಿಕೆಗೆ ಮೆಚ್ಚಿದೆನು. ದೇವತೆಗಳಾದ ನಿಮ್ಮ ಅಭಿಷ್ಟವೇ ನನ್ನ ಅಭಿಷ್ಟ. ಪರಮಾತ್ಮನಿಗೆ ಪಶುಪತಿ ಆಭಗವ ಪಟ್ಟಾಭಿಷೇಕ ಆಗಬೇಕೆಂದು ಬೇಡಿಕೊಳ್ಳುವೆ. ದಕ್ಷ ಬ್ರಹ್ಮ ದಕ್ಷದೇವ, ಈ ಪ್ರಸಾದವನ್ನು ಸ್ವೀಕರಿಸ. ನಾವು ಚತುರ್ಮುಖ, ಕಿರಿಯರಿಂದ ಹಿರಿಯರಿಗೆ ಮನ್ನಣೆ. ಜ್ಞಾನ ಬ್ರಹ್ಮ, ನಾನು ಬರುತ್ತೇನೆಂದು ನಿನ್ನೊಡನೆ ಏರಿರಲಿಲ್ಲವೇ? ಹೇಳಿದರೆ ನಿಮ್ಮ ಬರುವಿಕೆ ಮಾತನ್ನು, ಆದರೂ ಈ ಕಾರ್ಯವು ಮಿಂಚಿತು. ಸದಮಲನೆ ದಕ್ಷಾಪತಿ ಸದಾ ಸುಶೀಲ ವಿಲೋಲ, ಸದಾ ಸುಶೀಲ ವಿಲೋಲ ಸದುಮುದದಿ ಕೇಳೆ ಸದಮಲನೆ ದಕ್ಷಾಪತಿ. ಇದರಂತರವನು ಮುದದಿಂದ ಕೇಳೆ, ಇದರಂತರವನು ಮುದದಿಂದ ಕೇಳೆ ಸದಮಲನ ಧರಿಸೆ ಹೌದೌದು ಕೇಳೆ, ಸದಮಲನ ಧರಿಸೆ ಹೌದೌದು ಕೇಳೆ ಸದಮಲನೆ ಪತಿ ಸದಮಲನೆ ದಕ್ಷಾಪತಿ ಸದಾ ಸುಶೀಲ ವಿಲೋಲ, ಸದಮಲನೆ ದಕ್ಷಾಪತಿ. ಹೇಳಿದನು ನಿಮ್ಮ ಬರುವಿಕೆ ಮಾತನ್ನು, ಆದರೂ ಈ ದೇವತೆಗಳ ಸಮ್ಮೇಳನದಲ್ಲಿ ಕಾರ್ಯವು ಮಿಂಚಿತು. ಏನು ಈ ದೇವತೆಗಳ ಸಮ್ಮೇಳನದಲ್ಲಿ ಈ ದಕ್ಷ ಬ್ರಹ್ಮನ ಮಾತು ಉಲ್ಲಂಘನೆಯೇ? ಸಂಶಯ ಏನು ದಕ್ಷ ಬ್ರಹ್ಮ? ಏನೇನು ಸತ್ತಿರುವಂತಹ ಸಾಕು ಬಾಯಿ ಮುಚ್ಚು. ಮುಂದುವರೆಯಬೇಡ ದಕ್ಷ. ಒಂದೂವರೆ ಮಹೇಶನ ಭಯವಿಲ್ಲ ಮೃಗದೇವ. ನಾನು ಮಯಸ್ಥನ ಭಯಕ್ಕಾಗಿ ಮಾತನಾಡುವುದಿಲ್ಲ, ಮತ್ತೆ ನಿನ್ನ ಹಿತಕ್ಕಾಗಿ ಮಾತನಾಡಿದೆನು. ಅದನ್ನು ನಾನು ಬಲ್ಲೆನು. ಆ ಶಿವ ಈ ಶಿವ ಅವರಲ್ಲಿ ಆ ಶಾಪ ಶಿವ. ಅಲ್ಲಿ ನೋಡು ದಕ್ಷ ಬ್ರಹ್ಮ, ಸದಾ ಶಿವನು ಅದೆಷ್ಟು ದಕ್ಷತೆಯಿಂದ ಕುಳಿತಿರುವನು. ದಕ್ಷ ಬ್ರಹ್ಮನ ಜಾಮಾತನಂತೆ, ದಕ್ಷ ಬ್ರಹ್ಮನ ಜಾಮಾತ. ದಕ್ಷ ಬ್ರಹ್ಮನ ಜಾಮಾತಕ್ಕೆ ಅವನೇಕೆ ನಮಸ್ಕರಿಸದ ಶಬ್ದನಾಗಿ ಕುಳಿತಿರುವನು? ಅದೊಂದು ಅಳಿಯ ಮಾವಂದಿರ ಮೌನ ಭಾವ. ಬಾಯಲ್ಲಿ ಮಾತನಾಡಿದ್ದರೇನು, ಕೈಯಲ್ಲೇಕೆ ನಮಸ್ಕರಿಸಬಾರದು? ಅವನೇನು ಮೂಗುಬಾರಿಯೇ? ಚಂದ್ರಮ, ಜ್ಞಾಪಕದಲ್ಲಿಡು ನಿಗಾದ ಪರಿಭವವನ್ನು. ಕೊಳತಲು ಬುಡ ವೈನವ, ಕೊಳತಲು ಬುಡ ವೈನವ, ಕೊಳತಲಿವೆತ್ತುವ ತೀರದೆ, ಕೊಳತಲಿವೆತ್ತುವ ತೀರದೆ, ಕೊಳತಲು ಬುಡ ವೈನವ. ಪುನರೇನು ಬಂಧಿಸಿ ಪುನರೇನು ಲಕ್ಷಿಸಿ ಮನೋಮರ್ಜಿಪೆ ಪರದಿಂದ ಪುನರೇನು ರಂಜಿಸಿ ಮುಳದಲು ಬಂಧಿಸಿ ಮನೋಮರ್ಜಿಪೆ ಪರದಿಂದ ಕಡಿದು ಕರಿಗಿನ ಕೊಡಾಳಿ ವೀರನ, ಕಡಿದು ಕರಿಗಿನ ಕೊಡಾಳಿ ವೀರನ ಕಳಂಕಾಡಿಯಲ್ಲಿ ಜಯಿಸುವೆ, ಕಳಂಕಾಡಿಯಲ್ಲಿ ಜಯಿಸುವೆ. ಸದಾವರ ವಿಭೂತಿಯ ಮದಾಂತರ ವಿದಾರಿಪೆ, ಸದಾವರ ವಿಭೂತಿಯ ಮದಾಂತರ ವಿದಾರಿಪೆ. ಬುಡಗಲು ತೊಡಿತಲು ಬುಡ ವೈರವ, ಬುಡ ವೈರವ, ಬುಡ ವೈರವ. ಶ್ರೀರಕ್ಷೈನ ಕೇಳಿದೆ ಭೃಗುದೇವ ಈ ದೇವತೆಗಳ ಮಾತನ್ನು.
ದಕ್ಷ ಬ್ರಹ್ಮ ಸದಾಶಿವನು ನಾಗಾಭರಣ ಶೃಂಗಾರನಲ್ಲವೇ? ನಾಗಾಭರಣ ಶೃಂಗಾರ ಆದ್ದರಿಂದ ಪರಶಿವ ನಿನಗೆ ಶೃಂಗಾರ ಪೋಷಿತನೇ. ಭಸ್ಮಭೂಷಿತನಾದ ಭವಾನಿ ಅರಸನನ್ನು ನಿಂದಿಸಿ ವ್ಯರ್ಥಲಾಪನೆ ಮಾಡಬೇಡ ದಕ್ಷಪತಿ. ದಯಚಿ ಸಂಬಳವಿಲ್ಲದಾಗಲೂ ಬಂಟ ನೀನಾದೆ ಆ ಸಾಂಬಶಿವನಿಗೆ. ದಕ್ಷ ವೀರ ಕನಕ ಮಂದಿರನೆಂದು ಭಕ್ತಾಧೀರನೆಂದು ಸರ್ವೇಶ್ವರನೆಂದ ಹೆಸರಾದ ಆ ಪರಶಿವನಿಗೆ ನಿನ್ನ ಮಗಳಾದ ಸತಿಯನ್ನು ವಿವಾಹ ಮಾಡಿಕೊಟ್ಟ ವೈಭವದ ಮಾತೊಂದ ಮರತೆಯ? ಅದೊಂದು ಗತಿಸಿರದ ವೈಭವದ ಮಾತಾಗಿರುವುದು. ನಾ ಕೊಟ್ಟ ಮಗಳನ್ನು ಅಂಕೆ ಸಂಖ್ಯೆ ಇಲ್ಲದ ರುದ್ರನಿಗೆ. ನಿನ್ನ ಮಗಳಾದ ಸತಿಯನ್ನಾದರೂ ನೋಡಿ ಶಾಂತನಾಗು. ಜಾಲವಮ್ಮ ಶಾಂತನಾಗು. ಇದೊಂದು ಭೃಗುದೇವ, ಇದೊಂದು ಮಹಾಯಜ್ಞ ಎಂದು ಕಲ್ಪಿಸಿಕೊಂಡು ಬಂದರೆ ಅನ್ನವನ್ನು ತಿನ್ನುವುದಕ್ಕೆ ಮೊದಲೇ ಆಳೆಯನ್ನು ನಾಯಿ ಮುಟ್ಟಿದಂತಾಯ್ತು ಈ ಯಜ್ಞಸರಮ್ಮ. ನೈ ಮುಂದಿನ ಕಾರ್ಯದಲ್ಲಿ ವರ್ತಿಸೋಣ. ಜೈ ಭೈರವಿ. ಪರ ಜಗದಿ ಪರಿವಿಂದಲೇ ಪಾಲಿಸು ದೇವನೇ ಈಸಾ ಪರ ಜಗದಿ ಈಸಾ. ಪರಮೇಶ್ವರನಿಗೆ ನಮಸ್ಕರಿಸುವುದು. ದಕ್ಷ ಬ್ರಹ್ಮನ ಮಾತಿಗೆ ಮನವನ್ನು ಇಯಬಾರದು. ಪರಮಾತ್ಮ ದೇವತೆಗಳೇ ಅಭಯವನ್ನು ಕೊಟ್ಟು ಆಶೀರ್ವದಿಸು. ಮದಮುಖರ ಮಾತಿಗೆ ಮರುಗಲೇಕೆ ಜನಾರ್ದನ? ಮದಮುಖರು ಮುಂದೆ ಬಹಳ ಕಷ್ಟಕ್ಕೆ ಈಡಾಗುವರು. ಅವರ ಮುಂದಿನ ಕಾಲಗತಿಯಲ್ಲಿ ದೇವತೆಗಳಾದ ನೀವು ಸುಖಿಯಾಗಿರಿ, ಅಭಯವನ್ನು ನೀಡುವೆನು.